ಕನ್ನಡ ಒನ್ ನ್ಯೂಸ್ನ ಎಲ್ಲ ಸಮಸ್ತ ವೀಕ್ಷಕರಿಗೆ ಕೆಜೆಹಳ್ಳಿ ಸುರೇಶ್ ಮಾಡುವಂಥ ನಮಸ್ಕಾರಗಳು. ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ಕೂಡ ವಿಶೇಷ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತಿನ ವಿಶೇಷ ಅತಿಥಿ ನೆಲದ ಕವಿ, ಬಾವುಣಿಕೆಯ ಕವಿ, ಸಂಘಟಕರು, ಚಿಂತಕರು, ಹೋರಾಟಗಾರರು, ಹೀಗೆ ವಿವಿಧ ಆಯಾಮಗಳಲ್ಲಿ ತಮ್ಮನ್ನು ಗಂಭೀರವಾಗಿ ಸೃಜನಶೀಲವಾಗಿ ತೊಡಸ್ಕೊಂಡು ಸಮಾಜದ ಏನು ದುರಿತ ಕಾಲದಲ್ಲಿ ಸಮಾಜದ ನೋವುಗಳಿಗೆ ದನಿಯಾಗುವಂತಹ, ಜಗದ ಗೋಳುಗಳಿಗೆ ಜೋಳಿಗೆಯಾಗುವಂಥ ಕೆಲಸವನ್ನು ಒಬ್ಬ ಕವಿ ಮಾಡಲೇಬೇಕಾಗತ್ತೆ. ಆದರೆ ಇಂಥ ಒಂದು ದುರಿತ ಕಾಲದಲ್ಲಿ ಅವೆಲ್ಲ ಆಯಾಮಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಸ್ಕೊಳ್ತಾ ಕಾವ್ಯಮುಖಿಯನ್ನು ಒಂದು ಮುಖಾಮುಖಿಯಾಗುವಂತಹ ಕೃಷಿ ಮೂಲಕ, ತಮ್ಮ ಪತ್ರಿಕೋದ್ಯಮದ ಮೂಲಕ, ತಮ್ಮ ಸಂಘಟನೆಯ ಮೂಲಕ, ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡ್ತಿರುವಂಥ ನಾಗತಿಹಳ್ಳಿ ರಮೇಶ್ ಅವರು ನಮ್ಮ ಈ ವಿಶೇಷ ಮಾತುಕತೆಯಲ್ಲಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸಿ ಅವರ ಒಂದು ಬದುಕಿನ ಒಂದು ಜರ್ನಿಯಲ್ಲಿ ನಾವೊಂದು ಸುತ್ತು ಹಾಕೊಂಬರೋಣ. ಅವರ ಏನು ಸಂಕಟಗಳನ್ನು ಮತ್ತು ಜಗದ ಸಂಕಟಗಳಿಗೆ ಅವರ ಚಿಕಿತ್ಸಕ ರೂಪವಾಗಿರುವಂಥ ಕಾವ್ಯಗಳನ್ನು ನಾವೆಲ್ಲ ಕೇಳೋಣ. ನಾಗತಿಹಳ್ಳಿ ರಮೇಶ್ ಅವರೇ, ಈ ಕನ್ನಡ ಒನ್ ನ್ಯೂಸ್ನ ಮಾತುಕತೆ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದಂಥ ಸ್ವಾಗತ. ಈ ಮಾತುಕತೆಯ ಮೊದಲ ಪ್ರಶ್ನೆ ಅಥವಾ ಮೊದಲ ಒಂದು ಮಾತುಕತೆ, ಹೇಗಿದ್ದೀರಾ, ಹೇಗಿದ್ದೀರಿ, ಏನು ಮಾಡ್ತಿದ್ದೀರಿ, ನಿಮ್ಮ ಸಾಮಾಜಿಕ ಬದುಕು, ವೈಯಕ್ತಿಕ ಬದುಕೆಲ್ಲ ಹೇಗೆ ನಡೀತಾ ಇದೆ? ಎಲ್ಲ ಚೆನ್ನಾಗಿದೆ. ಒಂದು ಚೆನ್ನಾಗಿದೆ ಅನ್ನೋದು ತುಂಬ ಸಂತೋಷ. ಆದರೆ ನಾವೊಂದು ಸ್ವಲ್ಪ ಒಂದು ಸಣ್ಣ ಒಂದು ಹಿಮ್ಮುಖವಾಗಿ ಬರೋಣ. ಯಾರೇ ಆಗಲಿ ತಮ್ಮ ಬದುಕನ್ನು ಒಂದು ರೂಪುಗೊಳಿಸುವ ಒಂದು ಪ್ರಕ್ರಿಯೆಯಲ್ಲಿ ತಮ್ಮ ಬಾಲ್ಯಗಳು ಬಹಳ ಮುಖ್ಯ ಆಗುತ್ತೆ. ಬಾಲ್ಯಗಳು ರೂಪುಗೊಂಡ ಬಗೆಗಳು, ಕೆಲವರ ಬದುಕಲ್ಲಿ ಕಹಿಗಳು ತುಂಬ ಬೇರೂರು ಬಿಟ್ಟಿರ್ತವೆ. ಅವು ಬೇಡ ಬೇಡ ಅಂದರೂ ಕೂಡ ಅವು ನಮ್ಮನ್ನು ಕಾಡ್ತಾ ಇರ್ತವೆ, ಕಲೆಗಳಾಗಿ ಉಳಿದಿರ್ತವೆ. ನಿಮ್ಮ ಕೆಲವರ ಎಲ್ಲರ ಬಾಲ್ಯವೂ ಕೂಡ ಒಂದು ರೀತಿ ವಿಚಿತ್ರವಾಗಿರುತ್ತೆ, ಸಂಭ್ರಮವಾಗಿರುತ್ತೆ. ನಿಮ್ಮ ಬಾಲ್ಯ ಹೇಗಿತ್ತು? ನಿಮ್ಮ ಬಾಲ್ಯವನ್ನು ಹೆಂಗೆ ರೂಪಿಸ್ಕೊಂಡ್ರಿ? ಆ ನಿಮ್ಮ ಒಂದು ಒಂದು ಸಂಪೂರ್ಣ ವ್ಯಕ್ತಿತ್ವ ರೂಪುಗೊಳ್ಳುವಲ್ಲಿ ನಿಮ್ಮ ಬದುಕಿನ ಆ ದಿನಗಳ ಜರ್ನಿ ಹೇಗಿತ್ತು ಅಂತ. ನನ್ನ ಬದುಕಿಗೆಲ್ಲ ಸ್ಫೂರ್ತಿಸಲೇ ನನ್ನವನೇ, ನನ್ನ ಅಜ್ಜನೇ. ನನ್ನವ್ವ ಬಹುಶಃ ಎಲ್ಲರೂ ಏಳು ಕೆರೆ ನೀರು ಕುಡಿದೆ ಅಂತ ಹೇಳ್ತಾರೆ. ನನ್ನವ್ವ ನನಗೆ ಕೊಟ್ಟ ಕಾಣಿಕೆ ಏನಂದರೆ ಇಷ್ಟಲ್ಲೇ ಆಗ್ಬೋದು ಅಂದರೆ, ಸುತ್ತೇಳೂರು ಕೇರಿ, ತಾಯಿ ಅಂದರೆ ಎದೆ ಅಲ್ಲ, ನನ್ನವ್ವ ನನಗೆ ಕಾಣಿಕೆಯಾಗಿ ಕೊಟ್ಟರು. ಬಾಲ್ಯದ ದಿನಗಳಲ್ಲಿ ನಾನು ಬಿಕ್ಕಲಾಗಿದ್ದೆ. ನಾಲ್ಕನೇ ತರಗತಿ ಓದ್ತಾ ಇರಬೇಕಾದ್ರೆ ನಾನು ತೊದಲ್ತಾ ಇದ್ದೆ ಅದಕ್ಕೆ ಅಂತ. ಯಾರೋ ನಾಲ್ಗೆ ಆ ಅಂತಂದಾಗ, ಆಗ ಒಂದ್ಸಲ ಅಂದಾಗ ಅವರು ದಡಾರ ಅಂತ ಹಿಂಗೆ ಹೊಡೆದೇ ಇಟ್ಕೆ ಇನ್ನೊಂದು ಚೂರು ನಾಲ್ಗೆನಲ್ಲಿ ಅವನಿಗೊಂದು ಚೂರು ಉಳ್ಕೊಂಡಿತ್ತು. ಉಳ್ಕೊಂಡಿದ್ದಾಗ ನನ್ನವ್ವ ಅದಿಲ್ಲಿದ್ದು ತಾನೆ, ಗಾಳಿ ಥರ ಓಡಿ ಬಂದು ಕದ್ಬಳ್ಳಿ ಕರ್ಕೊಂಡೋಗಿ ದನದ ಡಾಕ್ಟ್ರ್ ಕೈಯಲ್ಲಿ ನಾನು ನಾಲ್ಗೆ ಹೊಲಿಸಿದ್ಲು. ತಿಂದ ತಕ್ಷಣಕ್ಕೆ ಅದಾದ ತಕ್ಷಣಕ್ಕೆ ನನ್ನವ್ವ ಅಲ್ಲೇ ಒಂದು ಸ್ವಲ್ಪ ಕಡಲೆಕಾಯಿ ಮತ್ತು ಬೆಲ್ಲ ಕೊಟ್ಟು ತಿನ್ನು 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 ಆಗ್ತಾನೆ ನನಗೆ ಅಲ್ಲಿ ನಾಲ್ಗೆ ಹೊಲ್ದಿದ್ದಾರೆ ತಿನ್ನು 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 ಅಂತಿದ್ದಾಗ ನನಗೆ ಅದು ಗೊತ್ತಾಗಲ್ಲ. ಅರೆ ಮುಂದೊಂದು ದಿನ ಈ ತೊದಲುತ್ತಿದ್ದ ನಾನು 150 ಕನ್ನಡ ಚರ್ಚಾಸ್ಪರ್ಧದಲ್ಲಿ ಪಾಲ್ಗೊಂಡು 150ರಲ್ಲೂ ಪ್ರಶಸ್ತಿ ತಗೊಂಡು ಬೆಂಗಳೂರು ದೂರದರ್ಶನ ಸೇರಿದಂಗೆ ಮಾಡಿ, ಅದು ಅವರು ನನ್ನ ಬಗ್ಗೆ ಅಸಾಮಾನ್ಯ ಪ್ರತಿಭೆ ಅಂತ ಒಂದು ಗಂಟೆ ಸಂದರ್ಶನ ಮಾಡ್ತು. ಅದಾದ ತಕ್ಷಣಕ್ಕೆ ನಾನು ತುಂಬ ನನಗೆ ಅದು ನನ್ನ ದಿನಗಳಲ್ಲಿ ತುಂಬ ಕಣ್ಮರೆಸ್ತಾ ಇದ್ದಿದ್ದು ಡಾಕ್ಟರ್ ರಾಜ್ಕುಮಾರ್ನ. ಏನದು ಜನಮಾನಸದ ಒಂದು ಪ್ರಜಾಪ್ರತಿಭೆ, ಅವ್ರನ್ನ ಕಾಣಬೇಕು, ಅವ್ರನ್ನ ಇತ್ಕಿದ್ ಮಾಡಬೇಕು ಅಂದಾಗ ನನ್ನ ಇತ್ಕೊಂಡಾಗ ಪುರಭವನದಲ್ಲಿ ಈ ಬಿಕ್ಕಲನ್ನ ಬರೋ ಒಂದು ಕಾಲಕ್ಕೆ ಹೆಂಗೆ ಅಂತಂತಂದರೆ ಅವರೇ ಕರೆದು ನಿಸಾರ್ ಜೊತೆ ಸೇರಿ ಪುರಭವನದಲ್ಲಿ ಒಂದು ಪುರಸ್ಕಾರ ಮಾಡಿದಾಗ ಆಗ ನಾನು ಕಂಡ್ಕೊಂಡಿದ್ದೇನಂತಂದರೆ ಇಲ್ಲಿ ಯಾವುದು ಅಸಾಧ್ಯ ಅನ್ನೋದಿಲ್ಲ, ನಮ್ಮನ್ನು ನಾವು ಕಟ್ಕೊಳ್ಬೇಕು, ನಾವು ಬೆಳಿಬೇಕು. ಅದಕ್ಕೆ ನಾನು ಎಲ್ಲ ನನ್ನ ಬಳಗಕ್ಕೆ ಕೇಳ್ತೀನಿ, ಎಲ್ಲಿ ಅವಕಾಶಗಳಿಲ್ವೋ ಆ ಅವಕಾಶಗಳನ್ನು ನಾವೇ ಸೃಷ್ಟಿಸ್ಕೊಳ್ಬೇಕು, ಆಗಲೇ ಅದು ಬದುಕು ಸಾಧ್ಯ. ಫೈನ್, ಒಂದಷ್ಟು ನೀವು ಹೇಳಿದ್ರಿ ಮೀರಿದ್ದು ಅಂತ, ಆ ಬಿಕ್ಕಳಿಕೆಯನ್ನು ಮೀರಿ ನೀವು ಕೊನೆಗೆ ಚರ್ಚಾ ಸ್ಪರ್ಧೆಗಳಲ್ಲಿ ಎಲ್ಲವೂ ಪ್ರಥಮ ಬಹುಮಾನವನ್ನು ಪಡ್ಕೊಂಡು 100-150ಕ್ಕೂ ಹೆಚ್ಚು ಚರ್ಚಾ ಸ್ಪರ್ಧೆಗಳು ನೀವು ಗೆದ್ದದ್ದು ಇದೆಯಲ್ಲ, ಅದು ಒಂದು ರೀತಿ ಸ್ಫೂರ್ತಿದಾಯಕ, ನಾನು ಅದನ್ನು ಮೀರಿದೆ ಅನ್ನುವಂಥದ್ದು ಒಂದು ಪ್ರೇರಣೆ ಆದರೆ ಅನ್ನುವಂಥದ್ದು. ಆ ಒಂದು ಚರ್ಚೆಗೆ ಬರೋಣ. ನಿಮ್ಮ ತಾಯಿಯವರ ಮತ್ತು ಒಂದು ಪ್ರೇರಣಾದಾಯಕವಾದ ಒಂದು ನುಡಿ ಇದೆ, ಅದು ಎಲ್ಲ ಕಾಲಕ್ಕೂ ಆ ನುಡಿಗೆ ಬೇಕಾಗುತ್ತೆ ಅಂತ. ಸಪ್ಪೆ ಅನ್ಬೇಡ, ಒಂದು ಕಲ್ಲು ಪಾಕ, ಅದನ್ನೇ ನಾನು ಕೇಳ್ತಾ ಇದ್ದೆ. ನಿಮ್ಮ ಕಾವ್ಯದ ಆಶಯಕ್ಕೆ ಅದು ಎಷ್ಟು ಜೀವ ದ್ರವ್ಯವಾಯಿತು ಅಂತ.
ನಾನು ಹೇಳಿದ್ನಲ್ಲ, ನನಗೆ ಮೂಲ ಸ್ಥಾಯಿಯಾಗಿ ನನ್ನ ನೋವನ್ನೇ ನನಗೆ ಸ್ಫೂರ್ತಿ. ಅವಳನ್ನ ನನ್ನ ಎಲ್ಲರೂ ಪದದ ಕೆಂಪಕ್ಕ ಅಂತಲೇ ಕರೀತಾರೆ. ಹಾಗೆ ನನ್ನ ಅಜ್ಜಿ ಅವಳು ಅವಳೇ ನನ್ನ ಸಾಕವ್ವ, ನಂಜವ್ವ. ಅಲ್ಲಿ ಕಾಳ್ತಲೇ ನನಗೆ ಆ ಹೊಲ, ಆ ಎಮ್ಮೆ, ಕೋಣ, ಕುರಿ, ಗದ್ದೆ, ನನ್ನ ಹಳ್ಳಿಯ ಪರಿಸರ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ನಾಗತಿಹಳ್ಳಿನೂ ಸೇರಿದಂಗೆ ಸುತ್ತಿಹೊಳ್ಳೂರು, ಅವ್ವೇರಳ್ಳಿ ಆಗ್ಬೋದು, ಕೂಚಳ್ಳಿ ಆಗ್ಬೋದು, ಬೊಮ್ಮೆನಹಳ್ಳಿ ಆಗ್ಬೋದು, ಅಳಿಸಂದ್ರ, ಜೋಗಿಪುರ, ದಿಡ್ಗ, ಈ ಎಲ್ಲ ತಾಯಂದಿರುಗಳದ್ದು ಅಲ್ಲಿ ಕೊಟ್ಟಾಗ ನನಗೆ ಅವರ ಆ ಎದೆಯಲ್ಲಿನ ಋಣ ನನ್ನ ಎದೆನಲ್ಲಿ ಹರಿತಾ ಇದೆಯಲ್ಲ, ಅದು ಕಟ್ಕೊಂಡು ಇಟ್ಕೊನೆ ಕಷ್ಟಗಳಿದ್ದ ಬಿಡಿ, ತುಂಬ ಕಷ್ಟಗಳನ್ನ ಅದು ಇವತ್ತು ಅದು ಸುಲಭ ಅನ್ನಿಸ್ತದೆ. ನಾನು ಏಕೆಂದರೆ ಇವತ್ತು ಕಷ್ಟಗಳನ್ನ ಮೀರ್ಕೊಂಡು ಬಂದಿದ್ದಕ್ಕೆ ಅದನ್ನ ನನಗೆ ಅದು ಗೌರವನೂ ಇದೆ, ಅದ್ರ ಬಗ್ಗೆ ಹೆಮ್ಮೆನೂ ಅನ್ನಿಸ್ತದೆ. ಬದುಕನ್ನು ಅರಸ್ತಾ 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 ನಾನು 85 ಅಲ್ಲಿ ನಾನು ಬೆಂಗಳೂರಿನ ಬೀದಿ ಬೀದಿಗಳಲ್ಲಿ ಓಡಾಡ್ತಾ ಮಲಗಕ್ಕೆ ಒಂದು ತಾವಿಲ್ದಲ್ಲೇ ನಾನು ಕೆಂಗೇರಿ ಸೇತುವೆ ಕೆಳಗಡೆ ಮಲಿಕೊಂಡು ರಾಜ್ಕುಮಾರರ ಹಾಡನ್ನು ಹೇಳ್ತಾ ಕೂತ್ಕೊಂಡಿದ್ದೆ ಆ ಗೋಣಿ ತೊಟ್ಟು ಕಟ್ಟಿಕೊಂಡು. ಅಷ್ಟು ಮಟ್ಟಿನ ಅಂದರೆ ಅದು ಮುಂದಿನ ದಿನಗಳಲ್ಲಿ ಹೆಂಗೆ ಅಂತಂದರೆ ನಾನು ಅದ್ದಂಗೆ ವಿಸ್ತಾರ ಮಾಡ್ಕೊಂಡು ಹೋದೆ. ಎಲ್ಲಿ ಅಂತಂತಂದರೆ ಅದು ನಾನು ಹಣ್ಣನ್ನು ಮಾರ್ತಾಯಿದ್ದೆ, ದೊಡ್ಡಲ್ ಮರದ ಹತ್ರ ಮಾರ್ತಾಯಿದ್ದೆ, ಕೆಂಗೇರಿನಲ್ಲಿ ಮಾರ್ತಾಯಿದ್ದೆ. ಆದರೆ ಆ ವ್ಯಾಪಾರ ಇನ್ನೂ ವಿಸ್ತಾರ ಮಾಡಬೇಕು ಅಂತ ತರಕಾರಿ ತಗೊಂಡು ಅಲ್ಲಿಂದ ನಾನು ಮಾರ್ಕೆಟಿಗೆ ತರ್ತಾಯಿದ್ದೆ. ಮಾರ್ಕೆಟಿಗೆ ತಂದು ತಕ್ಕೊಂಡೆ ಆ ತರಕಾರಿಗಳನ್ನ ಕಾಯಬೇಕು, ಬಸ್ಸಲ್ಲಿ ತಂದಿದ್ದೆ ನಾನು. ಅದಕ್ಕೆ ಆ ಕಾಲದಲ್ಲಿ ಒಬ್ಬನಿಗೆ 1 ರೂಪಾಯಿ ಕೊಟ್ಟು ಸೆಕ್ಯೂರಿಟಿ ಗಾರ್ಡ್ ಥರ ಇಟ್ಕೊಂಡು ಆ ಬವಣೆಗಳಲ್ಲಿ ಆಗ ನನಗೆ ತುಂಬ ಇದ್ರಲ್ಲಿ ಭಾಳಷ್ಟು ಜನ ನನ್ನ ಹಾತ್ಕೊಂಡಿದ್ದಾರೆ, ಒತ್ತಾಸೆ ಆಗಿದ್ದಾರೆ. ಅದು ನನ್ನ ಎಲ್ಲರೂ ಕೃತಜ್ಞತೆಯಿಂದ ಆ ಕಾಲೇಜು ದಿನಗಳಿಂದ ಎಲ್ಲ ಇದ್ರಿಂದಲೂ ನನಗೆ ತುಂಬ ಜನ ನನಗೆ ಸಹಾಯದ ಮಹಾಪುರನೇ ಹರಿಸಿದ್ದಾರೆ. ಏಕೆಂದರೆ ಒಂದೊಂದು ಹೆಸರುಗಳು ಹೇಳಕ್ಕೆ ಹೋದರೆ ಅದಕ್ಕೆ ಒಂದು ದಿನನೇ ಬೇಕಾಗ್ತದೆ. ಹೌದು, ಅಷ್ಟರ ಮಟ್ಟಿಗೆ ನನಗೆ ಸಹಾಯನ ನನ್ನ ವಿಪುರಂ ಕಾಲೇಜಾದಿಯಾಗಿ ಎಲ್ಲ ಕಾಲೇಜುಗಳಿಂದಲೂ ನನಗೆ ಅದು ಒತ್ತಾಸೆ ನನಗೆ ಕೊಟ್ಟಿದ್ದಾರೆ. ಇನ್ನು ನಿಮ್ಮ ಕಾವ್ಯ ಕೃಷಿಗೆ ಬರೋದಾದರೆ, ಕಾವ್ಯ ಅನ್ನೋವಂಥದ್ದು ಅದು ಎಲ್ಲರನ್ನು ಎಲ್ರಿಗೂ ಅದು ದಕ್ಕೋದಿಲ್ಲ ಅನ್ನುವಂಥದ್ದು, ಅದು ಅದು ಒಂದು ರೀತಿ ಜಗದ ವಿಸ್ಮಯ ಅಂತ. ನೀವು ತುಂಬ ಪ್ರಕಾಂಡ ಪಂಡಿತರಾದ ತಕ್ಷಣವೇ ಕಾವ್ಯನ ಅದನ್ನು ನೀವು ದಕ್ಕಿಸ್ಕೊಳಕ್ಕಾಗಲ್ಲ. ಆಮೇಲೆ ತುಂಬ ಕಷ್ಟಗಳನ್ನ ಅನುಭವಿಸಿದ ತಕ್ಷಣವೇ ಅದು ಕಾವ್ಯ ಎಲ್ರಿಗೂ ದಕ್ಕೋದಿಲ್ಲ. ಹಂಗಂತೇಳಿ ಕಾವ್ಯಕ್ಕೊಂದು ವ್ಯಾಖ್ಯಾನನೂ ಮಾಡೋಕ್ಕಾಗಲ್ಲ. ಬದುಕನ್ನು ಬದುಕದೇ ಒಂದು ಒಂದು ಕಾವ್ಯ ಆಗುತ್ತೆ. ಆದರೆ ನಿಮಗೆ ಒಂದು ಚಿಕಿತ್ಸಕ ರೂಪದಲ್ಲಿ ಕಾವ್ಯ ನಿಮ್ಮನ್ನು ಅದು ಆವಾಹಿಸ್ಕೊಳ್ಳುತ್ತೆ. ಆಮೇಲೆ ನೀವು ನಿಮ್ಮ ಸಮುದ್ರ ಮತ್ತು ಮಳೆ ಅನ್ನುವಂಥ ಒಂದು ಕವನ ಸಂಕಲನ ಇದೆಯಲ್ಲ, ಅದು ಮಾಡಿದಂಥ ಒಂದು ಪ್ರಭಾವ, ಅದರಲ್ಲಿರುವಂಥ ಪದ್ಯಗಳ ಏನು ಏನಂತಾರೆ ಅದು ಉತ್ಕೃಷ್ಟತೆ, ಅದು ಅದರಲ್ಲಿ ಅದು ಅದು ಆ ಕಾವ್ಯ ಏನೋ ಒಂದು ಸೂಸುತ್ತಲ್ಲ, ಅದರ ನೋವುಗಳು, ಆ ಒತ್ತಾಸೆ, ಆ ಒಂದು ಪ್ರಭಾವದಿಂದಲೇ ಬೇರೆ ಬೇರೆ ಲ್ಯಾಂಗ್ವೇಜ್ಗೆ ಅದು ಭಾಷಾಂತರ ಆಗುತ್ತೆ ಮತ್ತು ಟ್ರಾನ್ಸ್ಲೇಟ್ ಆಗ್ತಾ ಆಗಿದ್ದು ಅನ್ನುವಂಥದ್ದು. ಇದು ಹೇಗೆ ಆಯಿತು ಅಂತ, ಇದು ಈಗ ನೀವು ಬಾಲ್ಯವನ್ನು ಅನುಭವಿಸಿದ್ರಿ, ಕಹಿಗಳನ್ನ ಕಂಡ್ರಿ, ಕಾವ್ಯ ಹೇಗೆ ನಿಮ್ಮನ್ನು ದಕ್ಕಿಸ್ಕೊಳ್ತು ಅಂತ, ಅಥವಾ ನೀವು ಅದನ್ನು ಕಾವ್ಯ ಹೆಂಗೆ ಹಿಡಿದ್ರಿ ಅಂತ, ಕಾವ್ಯದ ಜಾಡು ಹಿಡಿದದ್ದು ಹೇಗೆ? ನಾನು ಬಹುಶಃ ನನಗೇನಂತಂದರೆ ಮುಂಚೆಯಿಂದಲೂ ನನಗೆ ಕಾಲದ ಒಂದು ವೇಗದಲ್ಲಿ ಓಡ್ತಾ ಇದ್ದೆ. ಕಾಲೇಜ್ ದಿನಗಳಾದ ತಕ್ಷಣಕ್ಕೆ ಮುಂದೇನು ಮಾಡಬೇಕು ಅಂತ ಒಂದು ಪ್ರಶ್ನೆ ಇತ್ತು. ಆ ಕಾಲದಲ್ಲಿ ನನಗೆ ಭಾಳ ವ್ಯತ್ಯಾಸಾಗಿ ಒಬ್ಬ ಜೀವನಾಡಿ ಗೆಳೆಯ ಬಿ ವೆಂಕಟರಂಗ ಸಿಕ್ತು. ನಾನು ಅವಾಗ ಒಂದು ಪತ್ರಿಕೆ ಶುರು ಮಾಡಿದೆ, ಬೇರೆ ಥರ ಒಂದು ಪತ್ರಿಕೆ ಮಾಡಬೇಕು, ನನಗೆ ಲಂಕೇಶ್ ಪತ್ರಿಕೆಗೆ ಬನ್ನಿ ಅಂತ ಒಂದು ಕರೆ ಬಂದಿತ್ತು ಅದಕ್ಕೆ ಅಂತ. ನನಗೆ ನಾನು ಸ್ವಂತವಾಗಿ ಒಂದು ಕಟ್ಟುಕೊಳ್ತೀನಿ ಅಂತಂದಾಗ ನಾನೊಂದು ಪತ್ರಿಕೆನ ಬಹುಶಃ ನನ್ನ ಒಳಗಡೆಗೆ ಬಾಲ್ಯದಲ್ಲಿ ಆ ಪತ್ರಿಕೆ ವೇಗದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆಗ ನನ್ನ ಪತ್ರಿಕೆನಲ್ಲಿ ಕೆಲವು ಚಿತ್ರಗಳಿಗೆ ಒಂದು ಶೀರ್ಷಿಕೆ ಕೊಡ್ತಲೇ ನನ್ನ ಕಾವ್ಯವನ್ನು ಸೂಚಿಸ್ತಾ ಇದೆ. ನನ್ನ ಒಳಗಡೆ ಗರ್ಭಾವಸ್ಥೆನ ಅದು ಕಟ್ತಾ ಇತ್ತು. ಅದೆಲ್ಲ ಮಾಡ್ತಾ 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 ಅದೊಂದು ಬೆಳವಣಿಗೆಗೆ ಹೆಂಗೆ ಅಂತಂದರೆ ಬಿಡಿ ಈಗ ಆ ಪತ್ರಿಕೆ ಮಾಡ್ತೀವಿ ಅಂದಲೂ ನಾನು ಅನ್ಸ್ಕೋಬೇಕು. ಲಂಕೇಶ್ ಸೇರಿದಂಗೆ ಆ ಕಾಲದಲ್ಲೇ 300 ರೂಪಾಯಿ ಕೊಟ್ಟು ನನಗೊಂದು ಒತ್ತಾಸೆ ಕೊಟ್ಟರು. ನಾನು ಅದನ್ನು ಬರೋ ಒಂದು ಕಾಲಕ್ಕೆ 2 ತಿಂಗಳಿಗೆ ಅದು ಪ್ರಸಾರ ಹೆಚ್ಚಾಗಿ ಜಾಹೀರಾತು ಬಂದಿದ್ದಕ್ಕೆ ನಾನು ಅವ್ರಿಗೆ ಕೊಟ್ಟಾಗ ಪರವಲಕ್ಕಣೆಯ ಶೂದ್ರರು ಕೊಟ್ಟು ದುಡ್ಡನ್ನು ವಾಪಸ್ ಕೊಡ್ತಾರೆ ಅಂತ ಪ್ರೂವ್ ಮಾಡಿದೆ ಅಂತ ಹೇಳಿದರು. ಅದಕ್ಕೆ ಆ ಪ್ರಕಾರದಲ್ಲಿ ನನಗೆ ತುಂಬ ಜನದ ಒತ್ತದೆ. ಅಲ್ಲಿ ನನ್ನ ಒಳಗಡೆ ಒಂದು ಏನೋ ಒಂದು ಹಸಿವಿತ್ತು, ನಾನೇನೋ ಒಂದು ನಿರಳತೆ ಕಂಡುಕೊಳ್ಬೇಕು ನನಗೆ. ಆವಾಗ ನೋಡೋಕೆ ಹೋದಾಗ ನನಗೆ ಬಹುಶಃ ಅಲ್ಲೆಲ್ಲದಕ್ಕೂ ನನಗೆ ಹೆಚ್ಚಿಗೆ ನನ್ನ ಒಳಗಡಿಕೆ ಇಳಿದಿರೋರು ಇರೋದಂದರೆ ಅದ್ರ ಒಳಗಡೆ ಇತ್ತು ಅನ್ನಿಸ್ತದೆ. ಬುದ್ಧ ಆಗ್ಬೋದು, ಬಸವ ಆಗ್ಬೋದು, ಗಾಂಧಿ, ಅಂಬೇಡ್ಕರು, ಇವರು ನನ್ನ ಒಳಗಡೆ ನಾನು ಹೊರಗಡೆ ಹುಡುಕ್ತಿರೋ ನನ್ನ ಒಳಗಡೆ ಅಲೆ ಅವ್ರದ್ದು. ಇದ್ರ ಜೊತೆಯಲ್ಲಿ ನನ್ನ ನೋವಿನ ಪದಗಳು
ಅವಳು ಪದದ ಕೆಂಪಕ್ಕ ಹೇಳ್ತಿದ್ದಂಥ ಪದಗಳು ಇವಕ್ಕೆ ಬಂದಾಗ ಇದನ್ನು ಕಟ್ಟುಕೊಂಡಾಗ ನಾನು ನನ್ನ ಬಹುಶಃ ಕಾವ್ಯ ಅಂದರೆ ನನ್ನ ಒಳಗಡೆ ಇರೋದಕ್ಕೆ ನನ್ನ ನೋವು ಜಂಜಾಟ ತೊಳಲಾಟ ತೊಯ್ದಾಟ ಇದಕ್ಕೆ ಒಂದು ಬಿಡುಗಡೆ ಹಾದಿ ಕಂಡುಕೊಳ್ಬೇಕು, ಒಂದು ನಿರಾಳತೆ ಕಂಡುಕೊಳ್ಬೇಕು ಅಂದಾಗ ನಾನು ಆ ಕಾವ್ಯ ಕೃಷಿಗೆ ಮಾಡಿದೆ. ಅದರಲ್ಲಿ ನಾನು ಇವತ್ತು ತುಂಬ ಭಾಳ ಸ್ಮರಿಸ್ಕೊಳ್ತೀನಿ ಯಾರನ್ನ, ನಮ್ಮ ಕೀರಂ ನಾಗರಾಜ್ ಅವ್ರನ್ನ. ನಾನು ಯಾರನ್ನೂ ಟೀಕೆ ಮಾಡಬೇಕು ಅನ್ನೋ ಒಂದು ಮಾತು ಕೇಳಲ್ಲ. ಇವತ್ತು ನಮ್ಮಲ್ಲಿ ಅಧ್ಯಾಪಕ ವೃತ್ತಿ ಹೆಂಗಾಗಿದೆ ಅಂದರೆ ಸುರಕ್ಷಿತ ವಲಯಕ್ಕೋಸ್ಕರ ಆತುರಿತಾ ಇರ್ತಾರೆ, ತನ್ನೊಂದು ಮನೆ ಸೇಫ್ ಝೋನ್ ಸೇಫ್ ಝೋನು. ಆದರೆ ಕೀರಂ ನಾಗರಾಜ್ ಅಂತವರು ಆ ಥರ ಅಲ್ಲ, ಅವರು ಜೋಗಿ ಇರೋದನ್ನು ಹಂಚೋದನ್ನು ಕಾಯ್ಕ. ನನ್ನ ನೋವಿನ ಗುಣನ ನಾನು ಕೀರಮಲ್ಲಿ ನಾನು ಕಂಡಿದ್ದೀನಿ, ಹಂಚೋದನ್ನು ಒಂದು ಕಾಯಕ ಮಾಡ್ಕೊಳ್ತಾರಲ್ಲ ಆ ಇದಕ್ಕೆ ಅಂತ. ಅದು ನನ್ನ ಏ ನೀನು ಚೆನ್ನಾಗಿ ಬರೀತೀಯ ಇದಕ್ಕೆ ಐತೆ ಅದನ್ನು ಇವಕ್ಕೆ ಅಂತ ಕರ್ಬೋದು. ಆಗ ಒಂದು ಪೂರ್ತಿ ನನಗೊಂದು ಬಳಗನೇ ಅದಕ್ಕೊಂದು ಸೃಷ್ಟಿ ಆಗಿದಾಗ ಇಲ್ಲಿ ಚೆನ್ನಾಗಿ ನಡೀತದೆ ಅಂತದಾಗ ಅದು ನಾನು ಬಿಡುಗಡೆಗೆ ಬೇರೆ ಬೇರೆ ಈ ಪ್ರಚಲಿತ ಆಗುವಗಳಿಗೆ ದುಃಖ ದುಮ್ಮಾನಗಳಿಗೆ ತೊಯ್ದಾಟಗಳಿಗೆ ಸಂಕಟಗಳಿಗೆ. ಯಾಕೆಂದ್ರೆ ನನಗೆ ಇಲ್ಲಿ ನಾನು ಯಾವುದೂ ಇದು ಕೇಳೋಕ್ಕಲ್ಲ. ಇಲ್ಲಿ ಒಂದೆರಡು ಪದ್ಯಗಳನ್ನ ಹಂಚ್ಕೊಳ್ಳೋದಾದರೆ ನಿಮ್ಮ ಕಾವ್ಯವನ್ನು ನಮ್ಮ ವೀಕ್ಷಕರಿಗೆ. ಇದು ಕೀರಂ ಅವ್ರಿಗೆ ಒಂದು ಇಷ್ಟವಾದ ಒಂದು ಪದ್ಯ, ನನ್ನ ಪದ್ಯ. ಹೂವನ್ನು ಮುಚ್ಚಿಡಬಹುದು, ಕಂಪನ್ನು ಬಚ್ಚಿಡಬಹುದೇ, ನಗುವನ್ನು ಮುಚ್ಚಿಡಬಹುದು, ನಾಚಿಕೆ ಬಚ್ಚಿಡಬಹುದೇ, ದೀಪವ ಮುಚ್ಚಿಡಬಹುದು, ಸೂರ್ಯನ ಬಚ್ಚಿಡಬಹುದೇ, ಆನೆಯ ಪಳಗಿಸಬಹುದು ಅಂಕುಶದ ಮನೆಯಲ್ಲಿ, ಹಕ್ಕಿಯ ಬಂಧಿಸಬಹುದು ಪಂಜರದ ನೆರಳಲ್ಲಿ, ಮಾನವನ ಬಗ್ಗಿಸಬಹುದು ಇಕ್ಕಳದಲ್ಲಿ, ಇರುವೆಗೆ ಪಂಜರವನ್ನಿಟ್ಟರೆ ಹೆರಿಗೆ ಮನೆಯಾಗಿತ್ತು, ಇರುವೆಗೆ ಕೆಡ್ಡ ತೋಡಿದರೆ ಹೆರಿಗೆ ಮನೆಯಾಗಿತ್ತು, ಇರುವೆಗೆ ಪಂಜರವನ್ನಿಟ್ಟರೆ ಬಯಲ ಗೂಡಾಗಿತ್ತು, ಇರುವೆಗೆ ಇಕ್ಕಳವ ಹಿಡಿದರೆ ಹರಿವ ನೀರಾಗಿತ್ತು, ಸಾವೆಂಬ ನೆನಪು ಉಳ್ಳವರ ಉರುಳಾಗಿರಲು ಈ ಇರುವೆ ಸಾವ ಬಾಗಿಲಿಂದಾಚೆಗೆ ಸಾವ ವಸಲಿಂದೀಚೆಗೆ, ಬಾಗಿಲಿಂದಾಚೆಗೆ ವಸಲಿಂದ ಈಚೆಗೆ, ಆಚೆಯಿಂದೀಚೆಗೆ ಈಚೆಯಿಂದಾಚೆಗೆ, ಸೂಜಿ ಕಣ್ಣಳು ದಾರ ಪೋಣಿಸಿದಂತೆ ಆ ದಾರದೊಳಗೆ ತಾಳೆ ತಾವರೆ ತುಂಬಿ ಹೊನ್ನಾಂಬರ ಕನಕಾಂಬರ ಖೇದಿಗೆ ಸಂಪಿಗೆ, ಘಮಲು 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 ಬದುಕೇ ಘಮಲು. ಬದುಕಿನ ಘಮಲು ವಾಸ್ತವತೆಯನ್ನು ನಿಮ್ಮ ಕಾವ್ಯದಲ್ಲಿ ನಾವು ಕಂಡಿವಿ. ಇನ್ನೂ ನಿಮ್ಮ ಈ ಪ್ರಯೋಗಗಳಿದಾವಲ್ಲ, ಸೃಜನಶೀಲ ಪ್ರಯೋಗಗಳಿದಾವಲ್ಲ, ನೀವು ಕಿರುಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಿರ್ಬೋದು, ಆಮೇಲೆ ನೀವು ಪ್ರಕಾಶಕರಾಗಿದ್ದು ನೀವೇ ಒಂದು ಪತ್ರಿಕೆಯನ್ನು ತಂದು ಪ್ರಕಾಶಕರಾಗಿ ಪ್ರಪಂಚ ಅನ್ನೋ ಒಂದು ಪತ್ರಿಕೆಯನ್ನು ತಂದು ಒಂದು ಅದರಲ್ಲೇ ಅಲ್ಲಿ ಒಂದು ಮೈಲಿಗಲ್ಲು ಸ್ಥಾಪಿಸಿದ್ರಿ. ಆನಂತರ ಸದಭಿರುಚಿ ಉಳ್ಳಂತಹ ಮತ್ತು ಸಮಾಜಕ್ಕೆ ಒಂದು ಒಂದು ರೀತಿ ಉತ್ತರ ಕೊಡುವಂಥ ಮಾರ್ಮಿಕವಾಗಿ ಸಂದೇಶ ಕೊಡುವಂಥ ಕಿರುಚಿತ್ರಗಳನ್ನು ಮಾಡಿದ್ದಿರ್ಬೋದು, ಕಿಳಿ ಅನ್ನುವಂಥ ಒಂದು ಸಂಗ್ರಹ ಇರ್ಬೋದು, ಬಯಲ ಕನ್ನಡಿ ಇರ್ಬೋದು, ಮನದ ಮಿಂಚು, ಈ ಥರದ್ದು ನೀವು ನಿಮ್ಮ ಬತ್ತಳಿಕೆಯಲ್ಲಿ ಬಂದಂಥ ಪ್ರಯೋಗಶೀಲ ಒಂದು ಒಂದು ಸೃಜನಶೀಲ ಏನು ಬೇರುಗಳು ಇವುಗಳ ಬಗ್ಗೆ ಹಂಚ್ಕೊಳ್ಳೋದಾದರೆ ಇವು ತುಂಬ ಸರಬರಾಜಾಗಿದ್ದಾವೆ, ತುಂಬ ಜನ ಎಂಜಾಯ್ ಮಾಡ್ತಿದ್ದಾರೆ, ಬೇರೆ ಬೇರೆ ಲ್ಯಾಂಗ್ವೇಜ್ಗೂ ಇದು ಪ್ರಸಾರ ಆಗಿದೆ ಅನ್ನುವಂಥದ್ದು. ಈಗ ನನಗೆ ಆ ದೃಶ್ಯ ಮಾಧ್ಯಮದಲ್ಲಿ ನನ್ನ ಸಂವೇದನೆಗಳನ್ನ ಅದನ್ನು ಹೊರಗಿಡಬೇಕು ಅಂತಂದಾಗ ನಾನು ಯೋಚನೆ ಮಾಡ್ಕೊಂಡಿದ್ದಾಗ ಆಗ ನಾನು ಆಯ್ಕೆ ಮಾಡಿಕೊಂಡಿದ್ದು ಶಾರ್ಟ್ ಫಿಲಮ್ಸು ಕಿರುಚಿತ್ರಗಳನ್ನ. ಅವನ್ನು ನಾನು ಒಂದೊಂದು ಗುಚ್ಛದಲ್ಲಿ ಬೇರೆ ಬೇರೆ ಎಲ್ಲ ಸಮಾಜದ ಎಲ್ಲ ಆಗುವಗಳಿಗೆ ಪ್ರತಿಸ್ಪಂದಿಸೋ ನಿಟ್ಟಿನಲ್ಲಿ ಅದಕ್ಕೆ ಎಲ್ಲ ಸ್ತರಗಳಿಗೂ ಸ್ಪಂದಿಸೋ ನಿಟ್ಟಿನಲ್ಲಿ ನಾನು ಆವಾಗ ಶುರು ಮಾಡಿದ್ದು ಬೇರುಗಳತ್ತಂತ ಒಂದು ಗುಚ್ಛ, ಆ ಕಿರುಚಿತ್ರಗಳ ಗುಚ್ಛ. ಅದು ಇಂಗ್ಲೀಷ್ಗೂ ಆಯಿತು, ಬೇರೆ ಬೇರೆ ದೇಶಗಳಿಗೂ ಇದ್ಕೋಯಿತು. ಅದು ನಾನು ಪ್ರಶಸ್ತಿಗೋಸ್ಕರಕ್ಕೆ ಅಂತ ಅದನ್ನು ಮಾಡಿದ್ದಲ್ಲ, ಅದು ಅದು ಭಾಳ ಒತ್ತಾಸೆ ಬಂತು, ಬೇರೆ ಬೇರೆ ಎಲ್ಲ ಕಡೆ ಪ್ರದರ್ಶನಗಳು ಕಂಡುಕೊಂತು, ಕರೆಸ್ಕೊಂಡ್ರು. ಅದಕ್ಕೆ ಇನ್ನು ಧ್ವನಿ ಸುರುಣಿನಲ್ಲಿಯೇ ಧ್ವನಿ ಅಡಿಕೆ ಮುದ್ರಿಕೆನಲ್ಲಿ ತಳಕೋದಾಗ ನಾನು ತುಂಬ ನಾನು ನೆನೆಸ್ಕೊಳ್ಬೇಕು. ಈಗ ಪತ್ರಿಕೋದ್ಯಮದಲ್ಲಿದ್ದು ಒಬ್ಬ ತಾಯ್ತನವನ್ನು ನಾನು ಭಾಳ ಪಡ್ಕೊಂಡಿರೋದು ಎಸ್ ಆರ್ ರಾಮಕೃಷ್ಣ ಅವರಿಂದ. ಅವರು ಪ್ರಸಕ್ತ ಡೆಕ್ಕನಾಡ್ ಪತ್ರಿಕೆಯಲ್ಲಿ ಸಂಪಾದಕರಾಗಿ ಕೆಲಸ ನಿರ್ವಹಿಸ್ತಾರೆ. ಆದರೆ ಆ ಮನುಷ್ಯನ ಆತ್ಕೊಳ್ಳೋ ಗುಣ ನನ್ನನ್ನು ಯಾವತ್ತೂ ನೆನೆಸ್ಕೊಳ್ತದೆ. ನಿಜಕ್ಕೂ ಘನ ವಿದ್ವಾಂಸ ಸಂಗೀತದಲ್ಲಿ, ಸಾಧಕ. ಅದು ಕೀರಮ್ಮರು ಹೇಳ್ತಾರೆ, ಅವನು
ತಪಸ್ಸು ಮಾಡ್ದಂಗೆ ಮಾಡ್ತಾರೆ ಅಂತ. ಅವರು ಪ್ರಾರಂಭದಲ್ಲಿ ನನ್ನ ಹೌವ ಅಂತ ಅನ್ನೋರಲ್ಲಿ ನನ್ನ ಆರು ಹಾಡುಗಳು ಇಟ್ಕೊಂಡು ಒಂದು ಹೌವ ಅಂತ ಒಂದು ಧ್ವನಿ ಸುರಳಿತ ಇದಕ್ಕಿದ್ದು ಮಾಡಿದ್ರು. ಆಮೇಲೆ ಅದರಲ್ಲಿ ಬೇರೆ ಬೇರೆ ಕವಿಗಳ್ದು ಎಲ್ಲ ಸೇರ್ಕೊಂಡಿತ್ತು ಅಲ್ಲಿಗೆ. ಅದಾದ ನಂತರ ಅವರು ಜೀವದ ಜೀವ ಹಾಡು, ಜೀವದ ಜೀವದ ಹಾಡು, ಅದು ಒಂದು ಗುಚ್ಛ ಆಯಿತು. ಅದೇ ಇಂಗ್ಲೀಷ್ನಲ್ಲಿ ಸಾಂಗ್ ಆಫ್ ಎವರಿ ಲೈಫ್ ಅಂತಲ್ಲೂ ಬಂತು. ಹಾಗೆ ತಮಿಳಲ್ಲೂ ಉಯಿರಿನ ಉಯಿರ್ಪಾಟು ಅಂತ ತಮಿಳಲ್ಲೂ ಬಂತು. ಅದರಲ್ಲಿ ಒಂದು ಇದಕ್ಕೆ ಅವರೇ ಇನ್ನೊಂದ್ಸಲಕ್ಕೆ ಮ್ಯಾಂಡೋಲಿನ್ ಪ್ರಸಾದ್ ಅವರು ಅಂತ ಒಳ್ಳೆ ಆತ ತುಂಬ ಸಾಧಕ. ಅವರು ಅದರಲ್ಲಿ ತಗೊಂಡಾಗ ನನ್ನ ಇದನ್ನ ಇಟ್ಕೊಂಡು ನಾಲ್ಕು ಸೀಡಿಗಳನ್ನು ಮಾಡಿದರು. ಹನ್ನೆರಡು ಹನ್ನೆರಡು ಹಾಡುಗಳಿದ್ದಕ್ಕೆ, ಒಂದು ಬಯಲ ಕನ್ನಡಿ, ಇನ್ನೊಂದು ಮನದ ಮಿಂಚು, ಒಳಿತು, ಮಳೆಕಾವು ಅಂತ. ಬಹುಶಃ ಕನ್ನಡದ ಸರಿಸುಮಾರು 70 ಜನ ಎಲ್ಲ ಗಾಯಕರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಸರಿಸುಮಾರು ಎಲ್ಲ ಯಾರು ಎಲ್ಲ ಸಂಗೀತ ಕಟ್ಟಿಯರಿಂದ ಹಿಡಿದು ರತ್ನಬಲ ಪ್ರಕಾಶ್ ಅವರು, ಬಿ ಎಚ್ ಆರ್ ಆ ಥರ ಎಲ್ಲ ಹೆಸರೂ ಒಂದೊಂದು ಎಲ್ಲ ಪೂರ್ತಿ ಜನ ಪಾಲ್ಗೊಂಡಿದ್ದೀವಿ. ಅದೊಂದು ಅದಕ್ಕೆ ಅದಾದ ತಕ್ಷಣಕ್ಕೆ ಇನ್ನೊಂದು ಪ್ರಯೋಗದಲ್ಲಿ ಬಾಪು ಪದ್ಮನಾಭರು ಅವ್ರಿಗೂ ರಾಷ್ಟ್ರ ಪ್ರಶಸ್ತಿ ಇದ್ರದ್ದೆಲ್ಲ. ಅವರು ನನ್ನ ಇದರಲ್ಲಿ ಅದೊಂದು ಬೇರೆ ಪ್ರಕಾರದಲ್ಲಿ ಒಂದು ಸಂವೇದನೆಯೊಂದಿಗೆ ತಿಳಿ ಅಂತ ಒಂದು ಇಂಗ್ಲೀಷಲ್ಲಿ ಪ್ಯೂರ್ ಅಂತ ಆ ಎರಡು ಇದರನ್ನ ಪ್ರಯೋಗಗಳು ಮಾಡಿದರು. ಆ ಸೀಡಿಗಳ ಬಗ್ಗೆ ಹಾಡುಗಳ ಬಗ್ಗೆ ನಾನು ಹೇಳ್ಕೊಳ್ಳೋದು ನನಗೊಂಥರ ಸಂಕೋಚ ಮುಜುಗರ ಆಗ್ತದೆ. ಆದರೆ ಜನರುಗಳದ್ದು ಒತ್ತಾಸೆ, ಅದರಲ್ಲೂ ನನ್ನೆಲ್ಲ ನನಗೆ ತುಂಬ ಒತ್ತಾಸೆ ಅಂದರೆ ನನ್ನ ಸ್ನೇಹಿತರನೇ. ನನ್ನ ದೊಡ್ಡ ಆಸ್ತಿ ಅಂದರೆ ನನ್ನ ಸ್ನೇಹಿತರ ಎಲ್ಲ, ಅದು ಒಂದು ಒಬ್ಬ ಸ್ನೇಹಿತ ಅಂದರೆ ಎಲ್ಲ ಸ್ನೇಹಿತರುಗಳು ನನಗೆ ಅದೊಂದು ಒತ್ತಾಸೆ ಕೊಟ್ಟಾಗ ಅನ್ನೋದು. ಆವಾಗ ಎಲ್ಲೋ ಒಂದೊಂದ್ಸಲಕ್ಕೆ ನನ್ನ ಹಾಡುಗಳು ನನ್ನನ್ನೇ ನಾನೇ ಕೇಳ್ಕೊಂಡಾಗ ಆ ಹಾಡುಗಳು ನನ್ನನ್ನು ಸಹ ಸಂತೈಸಿವೆ. ಕಾವ್ಯಗಳು ಸಂತೈಸಬೇಕು ಅನ್ನೋದೇ ಒಂದು ಅಲ್ಟಿಮೇಟ್, ಅದೇ ಸತ್ಯ ಅನ್ನುವಂಥದ್ದು. ಇನ್ನು ನಮ್ಮ ಸಾಮಾಜಿಕ ಬದುಕು, ಸಾಂಸ್ಕೃತಿಕ ಬದುಕು, ಸೃಜನಶೀಲ ಲೋಕದಗಳು ಬಂದರೆ ಇವತ್ತು ಪ್ರಶಸ್ತಿಗಳಿಗೋಸ್ಕರ, ಇನ್ಯಾರನ್ನೋ ಪ್ರಭುತ್ವಗಳಿಗೆ ಓಲೈಕೆ ಮಾಡೋದಕ್ಕೋಸ್ಕರ ಈ ನಾಜೂಕೈಯರ ವ್ಯವಸ್ಥೆ ಇದೆ. ನಾಜೂಕೈಯರ ನಡೆ ನುಡಿಗಳು ತುಂಬ ವಿಚಿತ್ರವಾಗಿ ಕಾಣಿಸುತ್ತೆ ಮತ್ತು ಅನುಮಾನಾಸ್ಪದವಾಗಿದೆ. ಬದುಕು ಮತ್ತು ಬರಹ ಬೇರೆ ಆಗ್ತಾ ಇದೆ. ಈ ವ್ಯವಸ್ಥೆ ಬಗ್ಗೆ ಏನು ಹೇಳ್ತೀವಿ? ರೂಪವ ಕಾಣಲು ಹೋದರೆ ಪಾತ್ರವು, ಪಾತ್ರವ ಕಾಣಲು ಹೋದರೆ ವೇಷವು, ವೇಷವ ಕಾಣಲು ಹೋದರೆ ಆಕಾರವು, ಆಕಾರವ ಕಾಣಲು ಹೋದರೆ ವಿಕಾರವು. ಎಲ್ಲೋ ಬೀಸಿದ ಗಾಳಿಯು ಇನ್ನೆಲ್ಲೋ ಹಚ್ಚಿದ ದೀಪವ ಆರಿಸಿದರೆ ಗಾಳಿಯ ಉಸಿರಿಗೇನೂ ಅರ್ಥ. ನೀರಿಗೆ ರೆಕ್ಕೆ ಬಂದು ಅಕ್ಕಿಯಾರಿತೆಂಬ ದುರಾಸೆಯಲ್ಲಿ, ನೀರಿಗೆ ರೆಕ್ಕೆ ಬಂದು ಅಕ್ಕಿಯಾರಿತೆಂಬ ದುರಾಸೆಯಲ್ಲಿ, ನೀರಿಗೆ ನೀರಿಗೆ ನೀರಿಗೇನೆ ಬಲೆಯಾಸಿ ಕೂತ ನೀಚ ಜನರು ಕಾಣ. ನಾನು ಯಾರ ಬಗ್ಗೆ ಅಂತ ನಾನು ಇದು ಕೇಳಲ್ಲ. ಇವತ್ತು ಪ್ರತಿಯೊಂದು ವಶೀಲಿ, ಬಾಜಿ, ಪ್ರಭಾವಳಿ ಇದ್ರ ಮೇಲೆ ಘಟಿಸ್ತಾ ಇರ್ಬೇಕಾರೆ ಅರೆ ಎರತಟ್ಕೊಂಡು ಹೇಳ್ತೀನಿ, ನಾನು ಯಾವ ಪ್ರಶಸ್ತಿಗೂ ಹಾತೊರ್ದನಲ್ಲ. ಅವರು ಅವಾಗೇ ನನ್ನನ್ನು ಹರಿಸ್ಕೊಂಡು ಬಂದಿದೆ. ಆದರೆ ರಾಜ್ಯಯೋ ಪ್ರಶಸ್ತಿನ ಆ ಪುಣ್ಯಾತ್ಮ ಕೆ ಎಚ್ ರಂಗನಾಥ್ ಅಂತ ನಾನು ನೆನೆಸ್ಕೊಳ್ಳೇಬೇಕು. ಕರ್ನಾಟಕ ಕಂಡಂಥ ಅತ್ಯಂತ ಧೀಮಂತ ಒಂಥರ ಸ್ಫಟಿಕ ವ್ಯಕ್ತಿದ ರಾಜಕಾರಣಿ ಅವರು. ಇದ್ರನ್ನ ಇದು ಬಂದಾಗ ನನ್ನ 150 ಚಟುವಟಿಕೆಗಳು ಎಲ್ಲನೂ ಇತ್ಕೊಂಡಾಗ, ಆಗ ಇದ್ರಲ್ಲಿ ಇಕ್ಕಿದ್ದು ಮಾಡಿದಾಗ ರಾಜ್ಯಯೋ ಪ್ರಶಸ್ತಿಯಲ್ಲಿ ಆ ಸಂಘಟನೆಯಲ್ಲಿ ಇಕ್ಕಿದ್ದು ಮಾಡಿದಾಗ ಅದು ಬಂತು. ಪರಿಸರ ಪ್ರಶಸ್ತಿದು ಬಂತು. ಆಮೇಲೆ ನನಗೆ ಸತ್ಯ ಹೇಳಬೇಕು ಅಂದರೆ ಈ ಬೆಂಗಳೂರು ಮಹಾನಗರ ಪಾಲಿಕೆ ಕೊಡುವಂಥ ನಗರಾಭಿವೃದ್ಧಿ ಇಲಾಖೆ ಕೆಂಪೇಗೌಡ ಇದಕ್ಕೆ ನೀವು ಒಂದು ಅರ್ಜಿ ಹಾಕಬೇಕು ಅಂದರೆ ನನ್ನ ಅರ್ಜಿ ಗುರಾಯ್ತಿಲ್ಲ. ಯಾರ್ಯಾರು ಅರ್ಜಿ ಕೊಟ್ಟು ನನಗೆ ಇವತ್ತು ನನಗೆ ಅರ್ಥ ಆಗ್ತಿಲ್ಲ. ಯಾವುದೇ ಪ್ರಶಸ್ತಿಗೆ ಅರ್ಜಿ ತಗೊಂಡು ಪ್ರಶಸ್ತಿ ಕೊಡ್ತಲ್ಲ ಅದು ಒಂಥರ ಅಸಹ್ಯ. ಅದಕ್ಕೆ ಅಂತ ಯಾರ್ಯಾರು ಗುರುತಿಸ್ಬೇಕು ಅದು ಕಾಣಿಕೆ. ನಾನು ಕೊಡೋದಿಲ್ಲನೂ ಅದು ಹುಡಿಕೊಂಡು ಬಂತು. ನಾನು ಕೊಟ್ಟೇ ಇಲ್ಲ, ಬೇರೆಯವರೆಲ್ಲ ಕೊಟ್ಟಿದ್ರಂತೆ. ನೀವ್ಯಾಕೆ ನಿಮಗೇನು ಅಂತಂದ್ರು, ನನಗೆ ಬೇರೆಯವ್ರ ವಿಷಯ ಗೊತ್ತಿಲ್ಲ, ನನಗೆ ಅದು ಕೊಟ್ಟು ಇತ್ಕೊಂಡು. ಆ ನಿಟ್ಟಿನಲ್ಲಿ ಭಾಳಷ್ಟು ಸಂಘ ಸಂಸ್ಥೆಗಳು ಎಲ್ಲರೂ ಈಗ ನಾನು ಎಲ್ಲಿ ಒಡಿಸಾ, ಎಲ್ಲಿ ಕರ್ನಾಟಕ, ಅವರು ಕಳಿಂಗ ವಿಶ್ವಚೇತನದ ಒಡಿಸಾ ಸರ್ಕಾರದ ಜೊತೆ ಸೇರಿಕೊಂಡು ವಿಶ್ವಚೇತನದ ಇದಕ್ಕೆ ಆಗಲಿ ಅವೆಲ್ಲನೂ ಅವರು ನನ್ನ ಪ್ರೀತಿನೋ, ಭಾವಣಿಕೆನೋ, ವಾತ್ಸಲ್ಯನೋ, ನನ್ನ ಕಾರ್ಯಚಟುವಟಿಕೆನೋ, ಸಂಘಟನೆನೋ ಯಾವುದೋ ಪ್ರಕಾರ ಗುರುತು ಕರೆದು
ಫೈನ್ ಫೈನ್ ಫೈನ್. ಈಗ ಅದು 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 ಒಳ್ಳೆಯ ನಡೆ. ಆದರೆ ಇವತ್ತು ಕಾವ್ಯ ಅಥವಾ ಇದು ಲೇಖಕ ಇರ್ಬೋದು, ಚಿಂತಕ ಇರ್ಬೋದು, ಅವನು ಸರ್ಕಾರದ ವಿರುದ್ಧ ಬಂಡುಕೋರ ಆಗಬೇಕಾಗಿತ್ತು, ಮುಖ ಸರ್ಕಾರದ ಅಥವಾ ವ್ಯವಸ್ಥೆಗಳ ಲೋಪದೋಷಗಳನ್ನು ಪ್ರಶ್ನೆ ಮಾಡಬೇಕಿತ್ತು. ಆದರೆ ಆಗ್ತಿರೋದೇನು ಅಂತಂದರೆ ನಡುಬಗ್ಗಿಸಿ ಮೈ ಬಗ್ಗಿಸಿ ಭಾರತ ಭಾಗ್ಯ ವಿಧಾತ ಅನ್ನೋ ಥರದಲ್ಲಿ ಹೊಗಳು ಭಟ್ಟರ ಸಂಖ್ಯೆ ಹೆಚ್ಚಾಗ್ತಿದೆಯಲ್ಲ, ಮತ್ತು ಅಂಥವ್ರಿಗೆ ರೆಕ್ಕೆ ಪುಕ್ಕಗಳನ್ನ ಕೊಟ್ಟು ಅವರಿಗೆ ಪ್ರಶಸ್ತಿಗಳನ್ನು ಸಿಕ್ಕಿಸೋದಿದೆಯಲ್ಲ ಕಿರೀಟಗಳು. ಅದಕ್ಕೆ ನನಗೆ ಈ ವಿಷಯದಲ್ಲಿ ನನಗೆ ಭಾಳ ಸಾಕ್ಷಿ ಪ್ರಜ್ಞೆ ಆಗೋದು ನಾನು ಕುವೆಂಪುರವನು. ಈಗ ನನಗೆ ಕಾವ್ಯದಲ್ಲೇ ನನಗೆ ಕುವೆಂಪು, ಬೇಂದ್ರೆ, ಅಡಿಗ, ಪೂತಿನ, ನರಸಿಂಹಸ್ವಾಮಿಯವರು ಇವರೆಲ್ಲ ನನಗೆ ಹೆಬ್ಬೆರಳು ತೋರ್ಬೆರಳುಗಳಾದ್ರೆ ನನಗೆ ತುಂಬ ಸಾಕ್ಷಿ ಪ್ರಜ್ಞೆನಲ್ಲಿ ನನಗೆ ಭಾಳ ಕಾಡ್ಕೊಳ್ಳೋವಂಥದ್ದು ಕುವೆಂಪು ಮತ್ತು ಬೇಂದ್ರೆ. ಅವರು ಯಾವುದಕ್ಕೂ ಬಗ್ತಿರಲಿಲ್ಲ ಆ ರೀಕ್ಯಂತ ಎಂತ ಇರಿಕೆಂತ. ಇವತ್ತು ಪಲ್ಲಟಗಳ ದಿನಗಳಲ್ಲಿ ಓಲೈಕೆ ಸಾಹಿತ್ಯ ರಾಜಕಾರಣ ಅನ್ನೋದೊಂದು ಶುರುವಾಗಿದೆ. ಅವರು ಎಲ್ಲ ಕಡೆನೂ ಸ್ವಲ್ತಾ ಇರ್ತಾರೆ ಆ ರೀಕ್ಯಂತ. ನನಗೆ ಅದು ಆ ಕಾಲದಲ್ಲೂ ಇತ್ತು, ಪರಂಪರೆಯಿಂದಲೂ ಇತ್ತು. ಆದರೆ ಈಗ ಹೆಚ್ಚೆಚ್ಚು ಇದಕ್ಕಿದಾಗ್ತೈತೆ. ಆಮೇಲೆ ಆ ವ್ಯವಸ್ಥೆನೂ ಆ ಥರದ ಅವಕಾಶಗಳನ್ನ ಸೃಷ್ಟಿ ಮಾಡಿದವ್ರಿಗೆ ಅವಕಾಶಗಳು ಅಧಿಕಾರಗಳು ನನಗೆ ಸೃಷ್ಟಿ ಆಗ್ತಲೇ ಇದೆ. ಅದಕ್ಕೆ ಅಂಥ ಅಧಿಕಾರಗಳನ್ನ ನಾನು ಅರಸ್ಕೊಂಡು ಹೋಗಿಲ್ಲ. ಅವು ಕೆಲವು ಬಂದಾಗ ಅಂಥ ಅವಕಾಶಗಳನ್ನ ನಾನು ಧಿಕ್ಕರಿಸಿದ್ದೀನಿ, ಅದು ನನ್ನತನ. ನಾಗತಿಹಳ್ಳಿ ರಮೇಶ್ ಅವರಿಗೆ ಎಲ್ಲ ರಾಜಕಾರಣಿಗಳ ಒಂದು ಒಳ್ಳೆಯ ನಿಕಟವಾದ ಸಂಪರ್ಕ ಇದೆ. ಮೌಲ್ಯಯುತ ರಾಜಕಾರಣಿಗಳನ್ನು ಕೂಡ ಅವರು ಕಂಡಿದ್ದಾರೆ, ಮತ್ತು ಅವರಿಂದ ಸನ್ಮಾನಿತರು ಆಗಿದ್ದಾರೆ. ಇವತ್ತಿನ ರಾಜಕಾರಣದ ಒಂದು ವ್ಯವಸ್ಥೆಯನ್ನು ನೋಡಿದಾಗ ಒಂದು ಹೀನ ಸ್ಥಿತಿಗೆ ಒಂದು ತಲುಪಿದೆ ಅನ್ನೋದು. ಒಂದು ಟೀಕೆಗಳಿರ್ಬೋದು ಅಥವಾ ಆಡಳಿತ ಪ್ರತಿಪಕ್ಷಗಳ ನಡುವೆ ನಡೆಯುವಂಥ ಒಂದು ಸಂವಾದಗಳಿರ್ಬೋದು ಅಧೋಗತಿಗೆ ಹೋಗ್ಬಿಟ್ಟಿದೆ. ಏನು ಹೇಳ್ತೀರಿ? ಅದು ಹೌದು. ಯಾಕೆಂದರೆ ನಾನು ಇವತ್ತು ನೋಡ್ತೇನೆ, ಜಾತಿ ಮತ್ತು ದುಡ್ಡು ಇವತ್ತು ಒಂಥರ ಬಲಾಢ್ಯವಾಗಿ ಇವತ್ತು ಹಾಳ್ತಾ ಇದೆ. ಅದಕ್ಕೆ ನಾನು ಆ ಕಾಲದಲ್ಲಿ ರಾಜಕಾರಣ ಅಂದರೆ ಅದಕ್ಕೊಂದು ಅರ್ಥ ಇತ್ತು, ಅದಕ್ಕೊಂದು ಸ್ವಂತಿಕೆ ಇತ್ತು. ಅವತ್ತು ಮಾಡು ಇಲ್ಲವೇ ಮಡಿ ಅಂದರೆ ಇವತ್ತು ಮಾಡ್ಕೋ ಇಲ್ಲವೇ ಮಡಿ ಅಂತಾರೆ. ಅವತ್ತು ಒಂದು ಕಾಲದಲ್ಲಿ ಭ್ರಷ್ಟಾಚಾರ ಎಲ್ಲಿದೆ ಅಂತ ನೋಡಬೇಕಾಯ್ತು, ಇವತ್ತು ಎಲ್ಲಿಲ್ಲ ಅಂತ ನೋಡ್ತಾ ಇದ್ದೀವಿ. ಆಮೇಲೆ ಇವತ್ತು ರಾಜಕಾರಣದೊಂದು ಉದ್ಯೋಗ ಆಗೋಯ್ತು, ಅದು ಸೇವೆ ಅಲ್ಲ. ಇವತ್ತು ಶಿಕ್ಷಣ ಹೆಂಗೆ ಅನ್ನೋ ಒಂದು ಉದ್ಯೋಗ ಆಯಿತು, ಅದು ಸೇವೆ. ಆರೋಗ್ಯ ಅನ್ನೋದೊಂದು ಸೇವೆ, ಅದೊಂದು ಉದ್ಯೋಗ ಆಯಿತು. ಈಗ ರಾಜಕಾರಣೋದ್ಯಮಿಗಳು ಅಂತ ಒಂದು ಹೊಸ ಇದರಲ್ಲೇ ಸೃಷ್ಟಿ ಆಗ್ತೈತೆ. ಅದಕ್ಕಿಂತ ಯಾಕೆಂದರೆ ಒಂದು ಸ್ವಲ್ಪ ನೀತಿ ನಿರೂಪಣಕಾರರಾಗಿ ಒಂದು ಉತ್ತಮ ಸ್ಥಾನದಲ್ಲಿ ಕುಳಿತು ಎಲ್ಲರಿಗೂ ಮಾರ್ಗದರ್ಶಿಗಳಾಗಬೇಕಂತ ರಾಜಕಾರಣಿಗಳು ಇವತ್ತು ಎಲ್ಲದಕ್ಕೂ ಬೀಜ ಬಿತ್ತನೆ ಮಾಡ್ತಾರೆ. ಅವರಿಗೆ ರಾಜ್ಯ ಹಾಗೂ ರಾಷ್ಟ್ರಗಳ ಗದ್ದುಗೆ ಬೇಕಾಗಿದೆ, ಅವುಗಳ ಹಿತ ಮಾನ ಮರ್ಯಾದೆಗಳಲ್ಲ. ಯಾಕೆ ನನಗೆ ಇವಾಗಲೂ ರಾಜಕಾರಣ ಅಂದರೆ ತುಂಬ ಕಾಡುವಂಥದ್ದು. ನನಗೆ ನಾನು ಅವ್ರ ಮೂಲಕ ಕಂಡುಕೊಂಡಿದ್ದು ಕೆ ಎಚ್ ರಂಗನಾಥ್ ಅವ್ರ ಮೂಲಕ, ಎಚ್ ಜಿ ಗೋವಿಂದೇಗೌಡ್ರ ಮೂಲಕ, ಆ ಶಾಂತವೇರಿ ಗೋಪಾಲ್ಗೌಡ್ರಿದ್ದಲ್ಲ ಪುಣ್ಯಾತ್ಮ ಎಂಥ ನೋಡಿ ಒಂದು ನಿದರ್ಶನ ನನಗೆ ಇವತ್ತು ನನಗೆ ತುಂಬ ಕಾಡ್ತದೆ. ಶಾಂತವೇರಿ ಗೋಪಾಲ್ಗೌಡ್ರು ಸೋತ್ ಸುಣ್ಣಾಗಿ ಮೂಲೆ ಸೇರ್ಕೊಂಡಿರ್ತಾರೆ, ಕೆಂಗಲ್ ಹನುಮಂತರು ಅವ್ರಿಗೆ 50 ರೂಪಾಯಿ ಕೊಡಬೇಕು ಅಂತ ಹೋಗ್ತಾರೆ. ಹನುಮಂತಯ್ಯ ನೀನು ದುಡ್ಡು ತಂದಿದ್ದೇನೋ ಒಳ್ಳೇದು, ಆದರೆ ಈಗ ತಗೊಂಬಿಟ್ಟ ಅಂದರೆ ಎಲ್ಲರೂ ಜೋಗ ಬಾಯ್ಬಿಟ್ಟು 20 ರೂಪಾಯಿ ತಗೊಂಡು ನನ್ನ ಕೈ ತಪ್ಪೋಗ್ತಾರೆ, ದಯಮಾಡಿ ತಗೊಂಡೋಗು ಅಂತ ಕಳಿಸ್ತಾರೆ. ಇನ್ನೊಂದ್ಸಲ ಕಡಿದಾಳು ಮಂಜಪ್ಪರು ಹೋಗಿ 6 ಎಕರೆ ಜಮೀನು ಕೊಡ್ತೀವಿ ಅಂತಂದಾಗ, ಅಲ್ಲ ಮಂಜಪ್ಪ ಅಲ್ಲೇ ಗೋಡೆಗೆ ಹೊರಿಕೊಂಡು 6 ಜನ ಕಡು ಬಡವ್ರು ನಿಂತ್ಕೊಂಡವ್ರೆ, ಅವ್ರಿಗೆ ಕೊಡಪ್ಪ ಆಮೇಲೆ ನಾನು ತಗೊಂಡೋಗ್ತೀನಿ ಅಂತ ಹೇಳ್ತಾರೆ. ಶಾಸಕರಾದವ್ರಿಗೆ ನಿವೇಶನ ಕೊಡ್ತೀವಿ ಅಂದ ಇಟ್ಗೆ ಕರ್ನಾಟಕದ ಎಲ್ಲ ಕಡು ಬಡವ್ರಿಗೂ ನಿವೇಶನ ಕೊಡಿ, ಆಮೇಲೆ ನಾನು ಪಾಲು ಇಟ್ಟಿರಿ ಬಂದು ತಗೊಂಡೋಗ್ತೀನಿ ಅಂತ. ಆ ರಾಜಕಾರಣಿಯಲ್ಲಿ ಇವತ್ತು ರಾಜಕಾರಣಿಯಲ್ಲಿ ಈಗ ಏನಂತಂದರೆ ಇವತ್ತು ಅದಕ್ಕೆ ತದ್ವಿರುದ್ಧವಾಗಿ ಇಲ್ಲಿ ಯಾಕೆ ನಾನು ತುಂಬ ಇಲ್ಲಿ ಯಾಕೆ ಅಂದರೆ ಇವತ್ತು ಕೆ ಎಚ್ ರಂಗನಾಥರು ಇದ್ದರೆ ಅವ್ರನ್ನೇನೋ ಓಲೈಸ್ತೀನಿ ಅಂತ ನಾನು ಕೇಳೋಕ್ಕಾಗ್ತೀನಿ. ನನಗೊಂದು ಸಲಕ್ಕೆ ಎಸ್ ಎಂ ಕೃಷ್ಣ ಅವ್ರ ಒಡನಾಟ ಇತ್ತು. ಅವ್ರು ಬಂದಾಗ ಕೆ ಎಚ್ ರಂಗನಾಥವ್ರು ಬಂದಾಗ ಯಾವಾಗಲೇ ಬಂದ್ರೂ ಅವರು ಆ ಮುಖ್ಯಮಂತ್ರಿ ಸ್ಥಾನದ ಬಿಟ್ಟು ಸೋಫಾನಲ್ಲಿ ಕುಳಿತು ಮಾತಾಡೋರು ನಾನು ಭಾಳ ಸಲ ಗಮನಿಸ್ತಾ ಇರುವೆ. ಇನ್ನು ಖರ್ಗೆ ಅವರಾಗಿರ್ಬೋದು, ಧರ್ಮ ಸಿಂಗ್ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗ್ಬೋದು, ಯಾರೇ ಬಂದ್ರೂ ಅವ್ರು ಕಡಕಾಗ ಹಂಗೆ ಕೂತ್ಕೊಂಡಿರೋರು. ಎಚ್ ಕೆ ಪಾಟೀಲ್ ಯಾರೇ ಬಂದರು, ಈ ಕೆ ಎಚ್ ರಂಗನಾಥವ್ರು ಬಂದಾಗ ಮಾತ್ರ ನಾನು ಭಾಳ ಗಮನಿಸ್ತಾ ಇದ್ದಾಗ ಅವ್ರನ್ನ ಕೇಳಿದೆ, ಸರ್ ಎಲ್ಲರೂ ಬಂದಾಗ ಸರಿ ಆಮೇಲೆ ಬಾಗ್ಲೂರಿಗೆ ಹೋಗಿ ಕಳಿಸ್ಬಿಟ್ಟು ಬರೋರು. ಅದಕ್ಕೆ ಮುಂಚೆ ನಾನು ಸುದ್ದಿ ಓದಿದ್ದೆ, ಎಸ್ ಎಂ ಕೃಷ್ಣರೇ ಚಾಲಕನೂ ಕರ್ಕೊಳ್ಳೋದಂಗೆ ಸೆಲ್ಫ್ ಡ್ರೈವ್ ಮಾಡ್ಕೊಂಡೋಗಿ ರಂಗನಾಥರ್ನ ಹೋಗಿ ರಿಕ್ವೆಸ್ಟ್ ಮಾಡಿ ನಾನು ಸಂಪುಟದಲ್ಲಿರಿ ಅಂತ ಕೇಳ್ಕೊಂಡಿದ್ರು. ಈ ಕೆ ಎಚ್ ರಂಗನಾಥರ್ ಹೆಂಗೆ ಅಂತಂದರೆ ನನ್ನ ತಿಳಿದ ಮಟ್ಟಿಗೆ ಒಬ್ಬ ದಲಿತ ಜನರಲ್ ಕಾನ್ಸ್ಟಿಟ್ಯೂನ್ಸ್ ಫಸ್ಟ್ ಟೈಮ್ ಕಂಟೆಸ್ಟ್ ಮಾಡಿ ಜನರಲ್ ಕಾನ್ಸ್ಟಿಟ್ಯೂನ್ ಕಂಟೆಸ್ಟ್ ಮಾಡಿ ಒಂದು ರೆಕಾರ್ಡ್ ಅಂತ ಮನುಷ್ಯ ಅಪ್ಪಟ ಇದಕ್ಕೆ. ಸೊ ಹಂಗೆ ಇದ್ಕಿದ್ದಾಗ ಕೇಳಿದಾಗ ಸರ್ ಯಾಕೆ ರಂಗನಾಥ್ ಸರ್ ಬಂದಾಗಿದ್ಮ, ಆಗ ಅವರೊಂದು ಒಳಗಡೆಗೆ ಅವರು ಆ್ಯಂಟಿ ಚೇಂಬರಿಗೆ ಕರೆಸ್ಕೊಂಡು 2 ಕಾಪಿ ಕೊಡಿಸ್ತಾ
ರಮೇಶರೇ ಒಬ್ರಿಗೆ ವಿತೌಟ್ ಇಂಟ್ರೂ ಇಲ್ದಲ್ಲ ಒಬ್ರು ಹೋಗ್ಬೋದಾಯಿತು ಇಂದ್ರಾಜಿಯವ್ರ ಹತ್ರಕ್ಕೆ ಯಾರು ಗೊತ್ತ ಅಂತ. ನಾನು ನೀವ ಸರ್ ಅಂತಂದು ನನಗಿಲ್ಲ ದಟ್ ಈಸ್ ಕೆ ಎಚ್ ರಂಗನಾಥ್ ಅಂದರು. ನಾನು ಸೊ ಆ ಕಾರಣಕ್ಕೋಸ್ಕರ ಹಿಂಗೆ ಮಾಡ್ತೀರಂದು ಇಲ್ಲ ರಮೇಶರೇ ನಾನುವೇ ಮತ್ತು ರಂಗನಾಥ್ ಸರ್ನು ಒಟ್ಟಿಗೆ ಒಂದ್ಸಲ ಇಂದ್ರಾಜಿ ಹತ್ರ ಹೋದೋ ಆಗ ಇಂದ್ರಾಜಿಯವರು ಮಿಸ್ಟರ್ ರಂಗನಾಥ್ ಐ ಆಮ್ ಫೆಡ್ ಅಪ್ ವಿತ್ ಅರಸು ಅಂದ್ರಂತೆ. ಅದಕ್ಕೆ ರಂಗನಾಥರು ಒಂದು ನಿಮಿಷ ಯೋಚನೆ ಮಾಡಿ ಆಲ್ಟರ್ನೇಟಿವ್ ಒಂದು ಐ ಆಮ್ ಥಿಂಕಿಂಗ್ ಆಫ್ ಯು ಅಂದಾಗ ರಂಗನಾಥರು ಒಂದು ನಿಮಿಷ ಯೋಚನೆ ಮಾಡಿ ನಾನು ಅದನ್ನು ಇಂಗ್ಲೀಷಲ್ಲಿ ಹೇಳಿದ್ದು ನಾನು ಇವತ್ತು ಕನ್ನಡಕ್ಕೆ ಹೇಳ್ತೀನಿ. ನಾನು ಇನ್ನೂ ಅಸ್ಪೃಶ್ಯತೆಯ ತಾಪ ಅನ್ನೋದು ಅನುಭವಿಸ್ತಾ ಇದ್ದೀನಿ. ಇನ್ನು ಫ್ಯೂಚರಿಗೆ ಮುಂದೆ ಮಿತ್ರದ್ರೋಹಿ ಎಂಬ ಕಪ್ಪು ಚುಕ್ಕಿಯಾಗಲಾರೆ. ಐ ಆಮ್ ಎಕ್ಸ್ಟ್ರೀಮ್ಲಿ ಸಾರಿ ಮೇಡಮ್ ಅಂತ ಎದ್ದು ಹೊರಗಡೆಗೆ ಬಂದರು. ಅವತ್ತು ನಾನಾಗಿದ್ದರೆ ನಾನು ಸ್ವೀಕಾರ ಮಾಡ್ತಿದ್ದೆ ರಂಗನಾಥರ ತಾಳ್ನ. ಬಹುಶಃ ಇದು ನನ್ನ ತಲೆಮಾರಿಗೆ ತಲುಪಬೇಕಾಗಿರೋದು. ಒಬ್ಬ ದಲಿತ ತಾನಾಗಿ ಬಂದ ಒಂದು ಅವಕಾಶವನ್ನು ಧಿಕ್ಕರಿಸೋದಿದೆಯಲ್ಲ ಅದಕ್ಕೆ ಮಿತ್ರದ್ರೋಹಿ ಆಗ ಅಂತ ನನಗೆ ಅಂಥದಕ್ಕೆ ಅದಕ್ಕೆ ನನಗೆ ಬಹುಶಃ ಇದು ನನಗೆ ನಿಜವಾದ ಜ್ಞಾನಪೀಠ ಅಂತಂದರೆ ಇಂಥ ಒಂದು ಸಂಗತಿಗಳು ನನಗೆ ನನಗೆ ಕಾಡೋಂಥದ್ದು. ಫೈನ್ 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 ಫೈನ್. ಬಹುಶಃ ನಾವು ಕಾರ್ಯಕ್ರಮದ ಕೊನೆ ಘಟ್ಟದಲ್ಲಿದ್ದೇವೆ. ಸಂಕ್ಷಿಪ್ತವಾಗಿ ನಾನು ಉತ್ತರ ಬಯಸ್ತೀನಿ. ನೀವು ಎಲ್ಲ ಬೇರೆ ಬೇರೆ ವ್ಯಾಪಾರಗಳ ಬಗ್ಗೆ ವ್ಯಾಪಾರಿಗಳ ಬಗ್ಗೆ ಮಾತಾಡ್ತೀರಿ. ಇವತ್ತು ದೇಶವನ್ನು ಒಂದು ಜಾತಿ ಧರ್ಮ ಆಮೇಲೆ ಕೋಮು ಗಲಭೆಗಳು ಈಗ ಈ ಥರದ ವಿಷಯಗಳು ಇಟ್ಕೊಂಡು ಮಾರಕ್ಕೆ ಹೊರಡ್ತಿರೋಂಥ ವ್ಯವಸ್ಥೆ ನೋಡ್ತಾ ಇದ್ದೀವಿ. ಏನು ಹೇಳ್ತೀರಿ ಇಂಥ ವ್ಯಾಪಾರದ ಬಗ್ಗೆ ಬಿಸ್ನೆಸ್ಗಳ ಬಗ್ಗೆ? ಈ ದೇಶದ ದುರಂತ ಅಂದರೆ ಯಾವ್ಯಾವುದು ಸೇವೆ ಅಥವಾ ಒಂದಿರುತ್ತೆ. ಇವತ್ತು ನೋಡಿ ಯೋಗ ಅನ್ನೋದೊಂದು ಮಾರಾಟ ಸರಕಾಯಿತು, ಆಧ್ಯಾತ್ಮ ಮಾರಾಟದ ಸರಕಾಗಿದೆ. ಹೀಗೆ ಇದ್ರದ್ದು ಎಲ್ಲ ಒಂದು ಸುಳಿ ಅನ್ನೋದು ಯಾಕೆ ಇದಕ್ಕೆ ಹೋಗ್ತೀನಿ ಅಂತ. ನಾನು ದೇಶಭಕ್ತಿ ಅನ್ನೋದು ಕೂಡ ಒಂದು ಮಾರಾಟ, ಅದೊಂದು ವೃತ್ತಿ ತೋರ್ಪಡಿಕೆಯ ಅದು ಕೂಡ ಒಂದು ಅದೇ ಅದನ್ನೇ ಹೇಳ್ತಾ ಇದೀವಲ್ಲ. ಇವತ್ತು ಹೆಂಗಿದೆ ಅಂತಂದರೆ ಯಾವ ಒಂದು ಈಗ ನನಗೆ ಭಾಳಷ್ಟು ಏನಂತಂದರೆ ಯಾಕೆ ನನ್ನ ಮಾಧ್ಯಮನೇ ತಗೊಳ್ಳಿ, ಈಗ ನಾವು ರಕ್ತಕ್ಕಾಗಿ ಕನವರಿಸ್ತಾ ಇದ್ದೀವಿ ಅಂತ ನನಗೆ ಭಾವನಿಕೆ ಆಗ್ತದೆ. ಏನೋ ಅವರು ಈ ರಕ್ತನ ಒಂಥರ ಹೂಮಳೆ ಥರ ಬಿಂಬಿಸ್ತಾ ಇರ್ತಾರೆ ಅದಕ್ಕೆ ಅಂತ ನನಗೆ ಅದು. ಇವತ್ತು ಆ ರಾಜಕಾರಣದ ಸೂತ್ರದ ಇದಕ್ಕೆ ಹೆಂಗೆ ಅಂತಂದರೆ ಇವತ್ತು ಎಲ್ಲ ಆ ಸಾಮರಸ್ಯ ಅನ್ನೋದು ಆ ಸೌಹಾರ್ದತೆ ಅನ್ನೋದು ಎಲ್ಲ ಒಡೆದು ಗೋಡೆಗಳು ಎದ್ದು ನಿಲ್ತಾ ಇದೆ. ಅದಕ್ಕೆ ನೋಡೋಕೆ ಹೋದಾಗ ತುಂಬ ಮನಸ್ಸಿಗೆ ನೋವಾಗ್ತಾ ಇದೆ, ಸಂಕಟ ಆಗ್ತದೆ. ಓಕೆ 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 ಫೈನ್ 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 ಫೈನ್. ಕೊನೆಯದಾಗಿ ಆಹಾರ ಸಂಸ್ಕೃತಿ ಬಗ್ಗೆ ಏನು ಹೇಳ್ತೀರಿ? ಯಾಕೆಂದರೆ ಸಸ್ಯಾಹಾರ ತಿನ್ನೋರು ತುಂಬ ಒಳ್ಳೆಯವರು ಶ್ರೇಷ್ಠರು, ಮಾಂಸಾಹಾರ ತಿನ್ನೋರೆಲ್ಲ ಕೆಟ್ಟರು. ಯಾಕೆಂದರೆ ಹಂಸಲೇಖ ವಿಚಾರದಲ್ಲಿ ಒಂದು ದೊಡ್ಡ ರಾದಾಂತಗಳನ್ನ ಮಾಡ್ತಾ ಇದ್ದಾರೆ. ನಾನು ನನ್ನ ಬೆಳಗುರು ಆಹಾರ ಅನ್ನೋದು ನನ್ನ ಅತ್ಯಂತ ಖಾಸಗಿ, ಅದು ನನ್ನ ಖಾಸಗಿ, ಅದು ನಾನು ಯಾವುದೇ ವಿಷಯದಲ್ಲಿ ಸಾರ್ವತ್ರಿಕಣದಿಲ್ಲ. ಈಗ ಪ್ರಕೃತಿಗಿಂತ ಮಿಗಿಲಾದ ಯಾವುದ್ರದಿದೆ? ಹಾಂ, ಈ ಪ್ರಕೃತಿಗೆ ಒಂದಿದೆ. ಫೈನ್, ಆನೆ ಹುಲ್ಲು ತಿನ್ನಬೇಕು ಅಂತಿದೆ, ಹುಲಿ ಅದನ್ನು ತಿನ್ನಬೇಕು ಅಂತ. ನಾವು ಆ ಪ್ರಕೃತಿಗೆ ವಿರುದ್ಧವಾಗಿ ಬಾ, ಆದರೆ ಅದು ನಮ್ಮ ಅತ್ಯಂತ ಖಾಸಗಿ. ಬಲವಂತ ಮಾಡೋಂಥದ್ದೆಲ್ಲ ಹೇರಿಕೆನೂ ಅಲ್ಲ, ಯಾರೋ ಒಬ್ಬನ ಹಕ್ಕನ್ನು ಕಸ್ಕೊಳ್ಳೋಂಥದ್ದು ಅಲ್ಲ. ನಗತಿಹಳ್ಳಿ ರಮೇಶ್ ಅವರೇ, ಎಲ್ಲರ ಬದುಕಿಗೂ ಮತ್ತು ಅವರ ಕಾವ್ಯ ಪ್ರವೇಶಕ್ಕೂ ಮತ್ತು ಅವರ ಜೀವನ ಸ್ಫೂರ್ತಿಗೂ ಒಂದಷ್ಟು ವ್ಯಕ್ತಿಗಳು ಪ್ರಭಾವ ಮಾಡಿರ್ತಾರೆ. ನಿಮ್ಮ ಬದುಕಿಗೆ, ನಿಮ್ಮ ಕಾವ್ಯಕ್ಕೆ, ನಿಮ್ಮ ಬದುಕಿನ ಜೀವನೋತ್ಸಾಹಕ್ಕೆ ಯಾರೆಲ್ಲ ಪ್ರೇರಣಾದಾಯಕವಾಗಿ ನಿಂತಿದ್ದಾರೆ ಅನ್ನುವಂಥ ತಿಳ್ಕೊಳ್ಳೋ ಕುತೂಹಲ ನಮಗೆ. ಆಗ ನೋಡೋಕೆ ಹೋದಾಗ ನಾನು ನನ್ನ ವೈಯಕ್ತಿಕ ನೆಲೆಗಟ್ಟಲೆ ಅವ್ವ, ಇನ್ನು ಹೊರಗಡೆಗೆ ನನ್ನ ಇದ್ರಲ್ಲಿ ಬಂದಾಗ ಕುವೆಂಪು, ಬೇಂದ್ರೆ, ಅಡಿಗರು, ಪೂತಿನ, ನರಸಿಂಹಸ್ವಾಮಿ ಇಲ್ಲಿದ್ದಿದ್ದಾಗ. ಆದರೆ ಇನ್ನು ವಿಶ್ವಾತ್ಮಕ ನೆಲೆಗಟ್ಟಲೆ ನನ್ನನ್ನು ತುಂಬ ಪ್ರಭಾವಿಸಿದ್ದು ಗಾಂಧಿ, ಅಂಬೇಡ್ಕರು, ಟಾಲ್ಸ್ಟಾಯಿ, ಗೀಬ್ರಾನು, ಇವು ರೂಮಿ. ಅದರಲ್ಲೂ ನನಗೆ ಆ ಟಾಲ್ಸ್ಟಾಯ್ದು ಒಂದು ಪುಸ್ತಕ ನಮ್ಮ ಮಧುರಚನ್ ಅವ್ರದ್ದು ಇದ್ಕಿದ್ ಮಾಡಿರೋದು ಕೀರಮ್ಮರು ಕೊಟ್ಟಾಗ ಅದು ನನ್ನಲ್ಲಿ ತುಂಬ ಹಾಳಿ ಕಿಳಿತು. ಆ ಟಾಲ್ಸ್ಟಾಯಿ ನಾಕಂಡಂತ ಎಂಥ ಗರ್ಭ ಶ್ರೀಮಂತ, ಏನು ಬರವಣಿಗೆನಲ್ಲಿ ಶ್ರೀಮಂತಕ್ಕೆ ತುತ್ತ ತುದಿನ ಅತ್ತಂಥ ಮನುಷ್ಯ. ಮುಂದಿನ ನಾನು ಬರೀ ಸುಳ್ಳು, ತಟವಾಟ, ಮೋಸ, ವಂಚನೆ ಇಷ್ಟೆಲ್ಲ ಮಾಡಿದ್ದಕ್ಕೆ ನನಗೆ ಇಷ್ಟೆಲ್ಲ ದಕ್ಕಿತು. ಹಾಗಾದರೆ ಅಂದರೆ ಟಾಲ್ಸ್ಟಾಯಿ ಮೋಸ, ವ್ಯಭಿಚಾರ, ಎಲ್ಲ ಸುಳ್ಳು ಎಲ್ಲ ಎಲ್ಲನೂ ಮಾಡಿರ್ತಾರೆ. ಅಷ್ಟು ಅದನ್ನು ಬರವಣಿಗೆ ತಿತ್ತಾಂಡನೆ ಅವ್ರಿಗೆ ಅಷ್ಟೆಲ್ಲ ದಕ್ಕಿರ್ತ ನನಗಿಷ್ಟೆಲ್ಲ. ಹಾಗಾದರೆ ಸತ್ಯ ಅಂದರೆ ಏನು ಅಂತ ಒಂದು ಹುಡುಕಕ್ಕೆ ಶುರು ಮಾಡ್ತಾರೆ. ಹುಡುಕಕ್ಕೆ ಶುರು ಮಾಡ್ತಾವ ಪಡ್ಕೊಂಡಿದ್ದನ್ನೆಲ್ಲ ಕಳ್ಕೊಳ್ತಾ ಹೋಗ್ತಾರೆ. ಹುಡುಕಾಟ ಹುಡುಕಾಡ್ತಲ್ಲಿ ಹುಡುಕಾಡ್ತಲ್ಲಿ ಕಳ್ಕೊತಾ ಹೋಗ್ತಾರೆ. ಎಷ್ಟು ಅಂದರೆ ಮನೆಯಿಂದಲೂ ಬೇರ್ಪಡಿಸ್ತಾರೆ, ಎಲ್ಲನೂ ಕಳ್ಕೊತಾರೆ. ಕಡೆ ಎಲ್ಲನೂ ಕಳ್ಕೊಂಡು ಹೋಗಿ ಇನ್ನೇನು ಇದಕ್ಕಿಲ್ಲ ಅಂತಂದಾಗ ಅಲ್ಲಿ ಯಾರೋ ಇಬ್ಬರಲ್ಲಿ ಹೊಲ ಉಳ್ತಾ ಇರ್ತಾರೆ. ಅಲ್ಲಿ ಹೋಗಿ ಅವ್ರ ಜೊತೆನೂ ಹೋಗಿ ಒಂಚೂರು ಹೊಲ ಉತ್ತು ಅವ್ರೊಂಚೂರು ಕೈ ತುತ್ತು ಕೊಡ್ತಾರೆ. ಅದು ತಿಂದು ಆತನಿಗೆ ಒಂದು ಪಕ್ಕನೆ ಪಳಾರನ ಒಂದು ಸತ್ಯ ಉಳಿತದೆ.
ಆಗಲೇ ಆತ ಒಂದು ಹೇಳಿಕೆ ಕೊಡ್ತಾನೆ. ದುಡಿದು ಕೂತುಂಡು ಉಣ್ಣುವುದರಲ್ಲಿ ಬದುಕಿನ ನಿಜವಾದ ಖುಷಿ ಮೂಲವಿದೆ ಅಂತ ಹೇಳ್ತಾ ರೈಲ್ವೆ ಸ್ಟೇಷನ್ಲಿ ಅನಾಥವಾಗಿ ಸಾಯ್ತದೆ. ಇದಿಷ್ಟೇ ನನಗೆ ಆವರಿಸ್ಕೊಂಡಿದ್ದೇನೆಂದರೆ ಆ ಸತ್ಯ ಅನ್ನೋದು. ಇವತ್ತು ನಾನು ಎಲ್ಲರಲ್ಲೂ ನಾನು ಹುಡುಕೊಳ್ಳೋದು, ನನ್ನನ್ನು ಸೇರಿ ಹುಡುಕೊಳ್ಳೋದು ಆ ಸತ್ಯದ ದೃಷ್ಟನ್ನೇ. ಅಲ್ಲೇ ಅದನ್ನೇ ನಾನು ಕಂಡ್ಕೊಂಡಂಗೆ ಆ ಥರದಲ್ಲಿ ಬೇರೆ ಬೇರೆ ಪ್ರಭಾವಳಿಗಳು ನನ್ನ ಮೇಲೆ ಬಿದ್ದಿವೆ. ಫೈನ್ ಫೈನ್ ಫೈನ್. ನಾಗತಿಹಳ್ಳಿ ಅವರೇ, ಇನ್ನು ನಮ್ಮ ವೀಕ್ಷಕರಿಗೆ ಏನು ಹಂಚ್ಕೊಳ್ತೀರಿ ನಿಮ್ಮ ಮನದ ಮಾತು ಸಂಕ್ಷಿಪ್ತವಾಗಿ? ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ತುಂಬ ಸಂತೋಷ. ಮಾತುಗಳಿಗೆ ಏನೋ ಒಂದು ಶುರು ಮಾಡಿದ್ರೆ ಅದಕ್ಕೊಂದು ಮಿತಿನೇ ಇರೋದಿಲ್ಲ, ನಾವು ಮಾತಾಡ್ತಾನೆ ಇರ್ಬೋದು. ಲೋಕದ ಕಂಟಕಗಳಿಗೆ ದನಿಯಾಗುವಂಥ ಕೆಲಸವನ್ನು ನಿಮ್ಮ ಕಾವ್ಯ ಮಾಡ್ತಾ ಇದೆ. ನೀವು ಬೇರೆ ಬೇರೆ ಆಯಾಮಗಳನ್ನು ಮಾಡ್ತಾ ಇದ್ದೀರಿ. ಇನ್ನಷ್ಟು ಮಾತಾಡೋದಿತ್ತು, ಸೀಮಿತ ಅವಧಿಯಲ್ಲಿ ಮಾತುಗಳನ್ನು ಒಂದಷ್ಟು ಒಂದು ಸ್ವಲ್ಪ ಸಣ್ಣ ವಿರಾಮ ಹಾಕಿ ಇನ್ನೊಂದಷ್ಟು ಕೆಲಸಗಳನ್ನ ಮಾಡಿಕೊಂಡು ಮತ್ತೆ ಮತ್ತೆ ಸೇರುವಂಥ ಕೆಲಸಗಳನ್ನ ಮಾಡೋಣ. ಈ ನೀವು ಹೇಳಿದ್ರಲ್ಲ, ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ, ಈ ಕೆಲಸವನ್ನು ನಿರಂತರವಾಗಿ ಎಲ್ಲರೂ ಮಾಡಲಿ ಅಂತ ಆಶಿಸ್ತಾ ನಮ್ಮ ಈ ಕನ್ನಡ ಒನ್ ನ್ಯೂಸ್ನ ಮಾತುಕತೆ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಸಮಯವನ್ನು ನಮಗೆ ಕೊಟ್ಟು ನಿಮ್ಮ ಚಿಂತನೆಗಳನ್ನು, ನಿಮ್ಮ ಕನಸುಗಳನ್ನು, ಮತ್ತು ನಿಮ್ಮ ಕಾವ್ಯ ಕೊಡುವಂಥ ಚಿಕಿತ್ಸಕ ಏನು ಔಷಧಿಯನ್ನು ನಮಗೆ ಕೊಟ್ಟು ನಮ್ಮನ್ನು ಒಂದು ರೀತಿ ಏನು ನಮ್ಮನ್ನು ಸಂವಹನಗೊಳಿಸಿದಿರಿ, ನಮ್ಮನ್ನು ಆವಹಿಸ್ಕೊಂಡಿದ್ದೀರಿ, ಕಾಡ್ತಿದ್ದೀರಿ. ತುಂಬ ಸಂತೋಷ, ಧನ್ಯವಾದ. ನಾನು ಅಷ್ಟೇ, ಕನ್ನಡ ನ್ಯೂಸ್ ಒನ್ನ ಎಲ್ಲ ಬಳಗಕ್ಕೆ ನಿಮ್ಮಿಂದಾಗಿ ನಿಮ್ಮ ಈ ಚಾನಲ್ಲು ಎಲ್ಲರ ಹೆದನಲ್ಲಿ ಕಾಡಿನವಿಲಂತೆಗೆ ಕುಣಿಲಿ, ನದಿಯಾಗಿ ಹರಿಲಿ, ಎಲ್ಲರ ಆಶಯ ತುಡಿತ ಕನಸುಗಳಿಗೆ ಅದು ಒಂದು ಸ್ಪಂದನೆಯಾಗಲಿ. ಇಲ್ಲೆಲ್ಲ ನನ್ನ ಬಳಗನೇ ಇದ್ದಾರೆ, ಅದಕ್ಕಿಂತ ಕಾರ್ಪೆಂಟರ್ ಆದಿಯಾಗಿಯೇ, ಸುರೇಶ್ ಆದಿಯಾಗಿಯೇ, ಎಲ್ಲ ಜೀವನದಲ್ಲಿ ಸಂಕಷ್ಟಗಳನ್ನು ಒಂಥರ ಕಡು ಕಷ್ಟಗಳ ಬೆಂಕಿಯಲ್ಲಿ ಬೆಂದರು ನೊಂದರು ಎಲ್ಲರೂ ಇಲ್ಲಿ ಇದ್ಕೊಂಡು ಕಟ್ಟಿದಿರಲ್ಲ. ಇದು ಮುಂದೆ ಒಳ್ಳೆ ಭವಿಷ್ಯದಲ್ಲಿ ಎಲ್ಲರಿಗೊಂದು ಭರವಸೆಯ ಬೆಳಕಾಗಿರಲಿ, ಅದಕ್ಕೊಂದು ಎಲ್ರಿಗೊಂದು ನೆಲೆಯಾಗಲಿ ಅಂತ ಕೇಳ್ಕೊಳ್ತಾ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಕನ್ನಡ ನಂಬರ್ ಒನ್ ಚಾನಲ್ಗೆ ನಾನು ತುಂಬ ಕೃತಜ್ಞ ಕೃತಜ್ಞ ಕೃತಜ್ಞ. ಇದು ನಾಗತಿಹಳ್ಳಿ ರಮೇಶ್ ಅವರ ಒಂದು ಬದುಕಿನ ಯಾನ, ಅವರ ಚಿಂತನೆಗಳ ಒಂದು ಒಟ್ಟು ರೂಪವನ್ನು ಹಿಡಿದಿಡುವಂಥ ಒಂದು ಪ್ರಯತ್ನ. ಸಮಾಜಕ್ಕಾಗಿ ಕನ್ನಡ ಒನ್ ನ್ಯೂಸ್ ಸದಾ ನೋಡ್ತಾ ಇರಿ, ನಮ್ಮ ಚಿಂತನೆಗಳನ್ನು, ನಮ್ಮ ಕಾರ್ಯಕ್ರಮಗಳನ್ನು. ನಮಸ್ಕಾರ.